ಡಿಜಿಟಲ್ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ಮಿತಾ ಬಾಬು. ತುಮಕೂರಿನಲ್ಲಿ ನಡೆಯಬೇಕಿದ್ದ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಸರ್ಕಾರದ ಆದೇಶದಂತೆ ರದ್ದುಗೊಳಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಲಕ್ಷ್ಮಣ್ ಹೇಳಿದ್ದಾರೆ. ಸರ್ಕಾರದ ಆದೇಶದ ಮೇರೆಗೆ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮವನ್ನು ಮುಂದೂಡಲಾಗಿದ್ದು ಮುಂದಿನ ದಿನಾಂಕವನ್ನು ತಿಳಿಸಲಾಗುವುದು ಎಂದು ಜಿಲ್ಲಾ ಮಡಿವಾಳ ಸಂಘದ ಅಧ್ಯಕ್ಷ ಲಕ್ಷ್ಮಣ್ ರವರು ಹೇಳಿದ್ದಾರೆ. ತುಮಕೂರಿನ ಡಾಕ್ಟರ್ ಗುಬ್ಬಿವೀರಣ್ಣ ರಂಗಮಂದಿರದಲ್ಲಿ ಶನಿವಾರ ಬೆಳಗ್ಗೆ ಜಿಲ್ಲಾ ಮಡಿವಾಳ ಸಂಘದ ವತಿಯಿಂದ ಮಡಿವಾಳ ಮಾಚಿದೇವರ ಹಾಗೂ ಸಂತ ಖಡ್ಗೆ ಬಾಬಾರವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೊರೋನಾ ವೈರಸ್ ಹಿನ್ನೆಲೆಯಲ್ಲಿ ಸರ್ಕಾರವು ದಿಢೀರನೇ ತೆಗೆದುಕೊಂಡ ತೀರ್ಮಾನದಿಂದಾಗಿ ಈ ಕಾರ್ಯಕ್ರಮವನ್ನು ರದ್ದುಗೊಳಿಸಲಾಗಿದ್ದು ಮಡಿವಾಳ ಸಮುದಾಯದವರು ಸಹಕರಿಸಬೇಕೆಂದು ಲಕ್ಷ್ಮಣ್ ರವರು ಮನವಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದು ತೊಂದರೆಗೊಳಗಾದ ಮಡಿವಾಳ ಸಮುದಾಯದವರು ಅನಿತ ಭಾವಿಸದೆ ಸಹಕಾರ ನೀಡಬೇಕೆಂದು ಸಂಘದ ಮುಖಂಡರಾದ ಶಾಂತಕುಮಾರ್ ಅವರು ಮನವಿ ಮಾಡಿದ್ದಾರೆ. ಕೊರೋನಾ ವೈರಸ್ಸಿನ ಈ ಕಾರ್ಯಕ್ರಮದ ಶುಭ ಸಮಾರಂಭಗಳು ಅದು ಯಾವುದೇ ಕಾರ್ಯಕ್ರಮಗಳು ಮುಂದೂಡಿರೋ ಕಾರ್ಯಕ್ರಮ ತುಮಕೂರು ಜಿಲ್ಲೆಯಲ್ಲಿ ಮಡಿವಾಳ ಮಾಚಿದೇವ ಜಯಂತಿ ಹಾಗೂ ಸ್ವಂತ ಗಾಡಿಗೆ ಬಾಬಾ ಜಯಂತಿ ಕಾರ್ಯಕ್ರಮವನ್ನು ಸರ್ಕಾರದ ಆದೇಶ ಪ್ರಕಾರ ಮುಂದೂಡಲಾಗಿದೆ. ಈ ಜಿಲ್ಲೆಯ ಸಮಸ್ತ ಮಡಿವಾಳ ಸಮಾಜದವರು ಈ ಕಾರ್ಯಕ್ರಮ ಮುಂದೂಡಿದ ಕಾರ್ಯಕ್ರಮ ಎಲ್ಲರೂ ಸಹಕರಿಸಿ ಯಾವುದೇ ಈ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತ ವಿನಂತಿ ಮಾಡಿಕೊಳ್ತೀವಿ. ಮುಂದಿನ ದಿನಾಂಕವನ್ನು ನಿಗದಿಪಡಿಸಿ ತಿಳಿಸ್ತೀವಿ. ಈ ಸಂದರ್ಭದಲ್ಲಿ ಸಂಘದ ತಾಲೂಕು ಅಧ್ಯಕ್ಷ ಕೆಂಪ ನರಸಯ್ಯ, ಶ್ರೀನಿವಾಸ್, ಗೋವಿಂದರಾಜು, ಕೆಂಪರಾಮಯ್ಯ, ವೆಂಕಟರಾಮಯ್ಯ, ಆನಂದ್, ಚಿಕ್ಕಣ್ಣ, ಮಧು, ಅಂಬಿಕಾ, ಮಂಜುಳಾ, ರೂಪಾ, ಲಲಿತಮ್ಮ ಮತ್ತಿತರರು ಪಾಲ್ಗೊಂಡಿದ್ದರು. ಮಾರುತಿ ಪ್ರಸಾದ್, ಎಡಿಜಿಟಲ್ ನ್ಯೂಸ್, ತುಮಕೂರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೊರೋನಾ ಹರಡದಂತೆ ಜಿಲ್ಲಾಧಿಕಾರಿಗಳು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದು ನಂದಿ ಬೆಟ್ಟಕ್ಕೆ ಒಂದು ವಾರ ನಿಷೇಧವನ್ನ ಹೇರಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಹಾಮಾರಿ ಕೊರೋನಾ ವೈರಸ್ ಹರಡದಂತೆ ಜಿಲ್ಲಾಧಿಕಾರಿಗಳು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದು ವಿಶ್ವ ಪ್ರಖ್ಯಾತ ನಂದಿ ಬೆಟ್ಟಕ್ಕೆ ಒಂದು ವಾರದ ಕಾಲ ನಿಷೇಧವನ್ನ ಹೇರಲಾಗಿದೆ. ಕೊರೋನಾ ಸೋಂಕು ಹರಡದಂತೆ ತಡೆಗಟ್ಟುವ ಸಲುವಾಗಿ ದಿನಾಂಕ March 14 to 23 ಪ್ರವೇಶವನ್ನು ನಿಷೇಧಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಆರ್ ಲತಾ ತಿಳಿಸಿದ್ದಾರೆ. ಸಾರ್ವತ್ರಿಕ ರಜೆ ದಿನಗಳಲ್ಲಿ ಸುಮಾರು 7,000 ಅಧಿಕ ಪರಿಸರ ಪ್ರೇಮಿಗಳ ನಂದಿ ಬೆಟ್ಟಕ್ಕೆ ಭೇಟಿ ನೀಡುತ್ತಿದ್ದರು. ಶಾಲಾ ಕಾಲೇಜುಗಳಿಗೆ ರಜೆ ಇರುವ ಕಾರಣ ಪ್ರವಾಸಿಗರ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಹಿನ್ನೆಲೆ ಈ ಸಂದರ್ಭವನ್ನು ತೆಗೆದುಕೊಳ್ಳಲಾಗಿದೆ. ವೆಂಕಟ ಚಲಪತಿ, ಈ ಡಿಜಿಟಲ್ ನ್ಯೂಸ್, ಚಿಂತಾಮಣಿ. ಬ್ಯಾಡಗೆರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿಯ ನೂತನ ಕಟ್ಟಡವನ್ನು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಂಗಾಧರಗೌಡ ಉದ್ಘಾಟಿಸಿದರು. ಪಂಚಾಯಿತಿ ಮಟ್ಟದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಎಲ್ಲ ಸದಸ್ಯರ ಪೂರಕ ಹೊಂದಾಣಿಕೆ ಅಗತ್ಯವಿದೆ. ಪಕ್ಷಾತೀತ ನಿಲುವು ತಾಳಿದಲ್ಲಿ ಮಾತ್ರ ಗ್ರಾಮಗಳು ಮಾದರಿಯಾಗಲಿವೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಂಗಾಧರಗೌಡ ತಿಳಿಸಿದರು. ಗುಬಿ ತಾಲೂಕಿನ ಕಡಬಾ ಹೋಬಳಿ ಬ್ಯಾಡಗೆರೆ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ, ಸಶಕ್ತೀಕರಣ ಯೋಜನೆ ಹಾಗೂ 14ನೇ ಹಣಕಾಸಿನ ಯೋಜನೆಯಡಿ ನಿರ್ಮಾಣಗೊಂಡು ಗ್ರಾಮ ಪಂಚಾಯಿತಿ ಕಚೇರಿಯ ನೂತನ ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿಷ್ಠೆಗೆ ಪಂಚಾಯಿತಿ ಕೆಲಸಗಳು ನೆನೆಗುದಿಗೆ ಬಿದ್ದ ನಿದರ್ಶನ ಸಾಕಷ್ಟಿವೆ. ಸರ್ಕಾರ ಒದಗಿಸುವ ಯೋಜನೆಗಳ ಸಕಾರಗೊಳಿಸಲು ಸಲ್ಲದ ಆರೋಪ ಮತ್ತು ವೈರತ್ವ ಬದಿಗೊತ್ತಿ ಒಮ್ಮತದಲ್ಲಿ ಅಭಿವೃದ್ಧಿ ನಡೆಸಬೇಕು ಎಂದು ಕರೆ ನೀಡಿದರು. ಅಧಿಕಾರ ವಿಕೇಂದ್ರೀಕರಣಗೊಂಡ ಬಳಿಕ ಗ್ರಾಮ ಪಂಚಾಯಿತಿ ಸದಸ್ಯರ ಒಗ್ಗಟ್ಟಿನಲ್ಲಿ ಅಭಿವೃದ್ಧಿ ಸಾಗಬೇಕಿದೆ. ರಸ್ತೆ, ನೀರು, ಚರಂಡಿ ವ್ಯವಸ್ಥೆ, ಜನತೆಗೆ ಕಸ ವಿಲೇವಾರಿ ಬಗ್ಗೆ ನಿಗಾ ವಹಿಸಿದರೆ ಆರೋಗ್ಯವಂತಹ ಗ್ರಾಮಗಳು ನಿರ್ಮಾಣವಾಗುತ್ತದೆ. ಈ ಕಾರ್ಯದ ಜನತೆಗೆ ಸರ್ಕಾರಿ ಶಾಲೆ, ಅಂಗನವಾಡಿ, ಆಸ್ಪತ್ರೆ, ಬಸ್ ನಿಲ್ದಾಣ, ಸಂತೆ ಹೀಗೆ ಅನೇಕ ಸಾರ್ವಜನಿಕ ಸ್ವತ್ತನ್ನು ಉಳಿಸಿ ಬೆಳೆಸಬೇಕು. ಸಲ್ಲದ ರಾಜಕಾರಣದಿಂದ ದೂರವಿದ್ದು ಪಕ್ಷಾತೀತ ನಿಲುವು ಇದ್ದಲ್ಲಿ ಇಡೀ ಪಂಚಾಯಿತಿಯನ್ನೇ ಮಾದರಿಗೊಳಿಸಬಹುದಾಗಿದೆ ಎಂದರು. ಸುದಿನ ಸುವರ್ಣ ಯುಗದಲ್ಲಿ ಒಂದು ನಾವು ಇದನ್ನ ಕಾಣ್ತಾ ಇದ್ದೀವಿ. ಬಹಳ ಅಚ್ಚುಮೆಚ್ಚಿನಿಂದ ಕಟ್ಟಡ ಆಗಿದೆ. ಸರ್ವ ಸದಸ್ಯರು ಕೂಡ ಬಹಳ ಉತ್ತೇಜದಿಂದ ಕೆಲಸ ಮಾಡಿರ್ತಾರೆ. ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ. ಆಡಳಿತಾಧಿಕಾರಿಗಳು ಬಹಳ ಭಯಭಕ್ತಿಯಿಂದ ಕೆಲಸ ಮಾಡಿದ್ದಾರೆ. ಆದರೆ ಸ್ವಲ್ಪ ಕಂದಾಯ ಕಾವಣಿಕೆಯಲ್ಲಿ ಸ್ವಲ್ಪ ಹಿಂದುಳಿದಿದ್ದಾರೆ. ಅವರು ಮುಂದುವರೆದು ಮನೆಗೂ ಹೋಗಿ ಕಂದಾಯ ವಸೂಲಿ ಮಾಡಿ ಚೆನ್ನಾಗಿ ಅಭಿವೃದ್ಧಿಯಂದರೆ ನಮ್ಮ ಪಂಚಾಯಿತಿ ಭಾಳ ಚೆನ್ನಾಗಿ ಮುಂದುವರಿಯುತ್ತೆ. ನಾವೆಲ್ಲ ಹಿಂದೆ ಮಾಡಿದ್ದೀವಿ, ಆದರೆ ಭಾಳ ಚೆನ್ನಾಗಿ ಅವಾಗೆಲ್ಲ ಕಂದಾಯ ಕಾವಣಿಕೆಯಲ್ಲಿ ಭಾಳ ಉತ್ತೇಜಕವಾಗಿ ನಾವು ಕೆಲಸ ಮಾಡಿದ್ದೀವಿ. ಇವತ್ತು ಹಾಗೆ ಮಾಡ್ತಾರೆ.
ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲೂ ಕುಡಿಯುವ ನೀರಿನ ವ್ಯವಸ್ಥೆ ಬದ್ಧವಾಗಿದೆ. ಬೇಸಿಗೆ ಸಂದರ್ಭದಲ್ಲಿ ಕೆಲ ಗ್ರಾಮಗಳಲ್ಲಿ ನೀರಿನ ಕೊರತೆ ಕಾಣುತ್ತದೆ. ಈ ಸಂದರ್ಭ ನಿಭಾಯಿಸಲು ಅಧಿಕಾರಿಗಳೊಂದಿಗೆ ಸದಸ್ಯರು ಪೂರ್ವ ಯೋಜಿತ ಕೆಲಸಗಳನ್ನು ತಯಾರಿ ಮಾಡಿಕೊಂಡಿದ್ದೇವೆ. ಮೂಲ ಸವಲತ್ತು ಒದಗಿಸುವಲ್ಲಿ ಭಿನ್ನಾಭಿಪ್ರಾಯವಿಲ್ಲ. ಒಮ್ಮತ ಕೆಲಸ ಇಲ್ಲಿ ನಡೆದಿದೆ ಎಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮುಜೀಬ್ ಖಾನ್ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಸದಸ್ಯರಾದ ರೆಹಮತುಲ್ಲಾ, ಗಿರಿಜಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಳಪ, ತ್ರಿನೇಶ್ ನಾಗರಾಜು ಇತರರು ಇದ್ದರು. ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಹುಟ್ಟೂರು ವೀರಾಪುರ ಗ್ರಾಮ ಮಧ್ಯಭಾಗದಲ್ಲಿರುವ ಪಾಳುಬಾವಿಯನ್ನು ತೆರವುಗೊಳಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಲಿಂಗೈಕ್ಯ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳ ಹುಟ್ಟೂರಾದ ವೀರಾಪುರ ಗ್ರಾಮದ ಮಧ್ಯಭಾಗದಲ್ಲಿರುವ ಪಾಳುಬಾವಿಯನ್ನ ತೆರವುಗೊಳಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಬಾಣವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಿಂಗೈಕ್ಯ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳ ಹುಟ್ಟೂರು ವೀರಾಪುರ ಗ್ರಾಮದ ಮಧ್ಯಭಾಗದಲ್ಲಿರುವ ಪಾಳುಬಾವಿಯನ್ನ ತೆರವು ಮಾಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಗ್ರಾಮದ ಮಧ್ಯಭಾಗದಲ್ಲಿರುವ ಪಾಳುಬಾವಿಯಲ್ಲಿ ಹಲವಾರು ವರ್ಷಗಳಿಂದ ನೀರಿಲ್ಲದೆ ಗ್ರಾಮದ ಜನ ಊರಿನಲ್ಲಿ ಕಸ, ಕಡ್ಡಿ, ಸತ್ತ ನಾಯಿ, ಕೋಳಿ ಮುಂತಾದವುಗಳನ್ನು ತಂದು ಈ ಬಾವಿಯಲ್ಲಿ ಹಾಕುತ್ತಿರುತ್ತಾರೆ. ಬಾವಿಯ ಪಕ್ಕದಲ್ಲಿಯೇ ಅಂಗನವಾಡಿ ಕೇಂದ್ರ ಹಾಗೂ ಶಾಲೆ ಇದೆ. ಇದರಿಂದ ಹಾಕಿದ ಕಸವೆಲ್ಲ ಕೊಳೆತು ದುರ್ನಾತ ಹೊಡೆಯುತ್ತಿದೆ. ಮಕ್ಕಳು ಸೇರಿದಂತೆ ಸುತ್ತಮುತ್ತಲ ಮನೆಯವರು ಸಹ ಅನಾರೋಗ್ಯ ಪೀಡಿತರಾಗುತ್ತಿದ್ದಾರೆ. ಬಾವಿಯಲ್ಲಿ ನೀರಿದ್ದರೆ ನಮಗೆ ಸಮಸ್ಯೆಯಾಗುತ್ತಿರಲಿಲ್ಲ. ಪಾಳು ಬಿದ್ದ ಹಿನ್ನೆಲೆ ಇಂತಹ ಸಮಸ್ಯೆ ಎದುರಾಗಿದೆ. ಈ ಸಂಬಂಧ ಸ್ಥಳೀಯ ಬಾಣವಾಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಪ್ರತಿ ಗ್ರಾಮಸಭೆ ಹಾಗೂ ಹಲವಾರು ಬಾರಿ ತಿಳಿಸಿದ್ದೇವೆ. ಬಾವಿ ಮೇಲ್ಭಾಗದಲ್ಲೇ ಚಪ್ಪಡಿ ಹಾಕಿಸುತ್ತೇವೆ ಎಂದು ಆಶ್ವಾಸನೆ ಕೊಡುತ್ತಾರೆಯೇ ಹೊರತು ಯಾರೂ ಸಹ ನಮ್ಮ ಸಮಸ್ಯೆ ಪರಿಹರಿಸುವಲ್ಲಿ ಮುಂದಾಗಿಲ್ಲ. ಇನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಂತೂ ನಮ್ಮ ಗ್ರಾಮಕ್ಕೆ ಬಂದರೂ ಸಹ ನಮ್ಮ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ. ಹೀಗಾದರೆ ನಾವು ಯಾರನ್ನ ಕೇಳುವುದೆಂದು ಸ್ಥಳೀಯ ಗ್ರಾಮಸ್ಥ ಶಿವಣ್ಣ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸರ ವ್ಯಕ್ತಪಡಿಸಿದರು. ಬಾವಿ ಮುಚ್ಚಿಸ್ಕೊಡೋಕೆ ನಾನು ಮಂಡಳಿಗೆಲ್ಲ ಅರ್ಜಿ ಕೊಟ್ಟೆ ಸರ್. ಇದ್ರೊಳಗೆ ನೀರಿದ್ರೆ ನಾವು ಬೇಡ ಅಂತಿರಲಿಲ್ಲ. ನೀರಿನ ಸಮಸ್ಯೆ ಇಲ್ಲ, ನೀರಿಲ್ಲ. ಇದ್ರೊಳಗೆ ಯಾರು ಏನು ಸತ್ರು ತಂದೊಳಗೆ ಹಾಕ್ತಾರೆ. ಮನೆ ಪಕ್ಕದಲ್ಲದೆ ಈ ಕಡೆ ಅಂಗನವಾಡಿ ಅದೇ, ಈ ಕಡೆ ಮನೆಗಳು ವಾಸನೆ ಕುಡಿಯೋಕ್ಕಾಗಲ್ಲ. ಇದನ್ನು ಆದಷ್ಟು ದಯವಿಟ್ಟು ಮುಚ್ಚಿಕೊಡಿ ಅಂತೇಳಿ ಮಂಡಲ್ನವ್ರಿಗೆ ಕೊಟ್ಟಿದ್ದು ದಬ್ಬಗಲ್ಲಿ ಇಳ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರು. ಹೇಳ್ಕೊಡ್ಲಿಲ್ಲ, ಮುಚ್ಚಲೂ ಇಲ್ಲ. ಇದನ್ನು ಆದಷ್ಟು ನಿಮ್ಮ ನಮ್ಮ ಸರ್ಕಾರ ಇದನ್ನು ನನಗೆ ಬಗೆಹರಿಸ್ಕೊಡ್ಬೇಕು. ಏನು ಸಮಸ್ಯೆ ಆಯ್ತಾಯ್ತು ಸರ್ ಇದರಿಂದ? ಅದರೊಳಗೆ ಕಡ್ಡಿ, ಕಸ, ಯಗ್ನ ಸಾಯಲಿ, ಇಲಿ ಸಾಯಲಿ, ನಾಯಿ ಸಾಯಲಿ ತಂದು ಅದರೊಳಗೆ ಹಾಕ್ತಾರೆ. ಅದನ್ನು ನಾತ ಕುಡಿಯೋಕ್ಕಾಗಲ್ಲ. ನಾನು ಇಲ್ಲಿ ಮಗ್ಗಲಾಗಿರೋರು ಯಾರನ್ನೇ ಅಂಗನವಾಡಿನೂ ಕೂಡ ನಾತ ಕುಡಿಯೋಕ್ಕಾಗಲ್ಲ. ಸ್ಥಳೀಯ ಗ್ರಾಮ ಪಂಚಾಯಿತಿಯವ್ರು ಏನು ಹೇಳ್ತಾರೆ ಇದ್ರ ಬಗ್ಗೆ? ಮುಚ್ಚಿಸ್ತೀವಿ ಅಂತಾರೆ, ಯಾವಾಗಲೂ ಮುಚ್ಚಿಸ್ತಿಲ್ಲ. ಇವಾಗ ಏನಾಗ್ತಕ್ಕಂಥ ಆಗ್ರಹ ಮಾಡ್ತೀರಾ? ಈಗ ಅದನ್ನ ಮುಚ್ಚಿಸ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅದನ್ನ ಇಲ್ಲಿ ಅಭಿವೃದ್ಧಿ ಗೌರ್ಮೆಂಟ್ ಅಭಿವೃದ್ಧಿ ಮಾಡ್ತೀವಿ ಅಂದರೆ ಬಾವಿನ ಮುಚ್ಚಿಸ್ಕೊಟ್ಬಿಡಿ. ನಿಮ್ಮ ಹೆಸರು? ನಮ್ಮ ಹೆಸರು ಶಿವಣ್ಣ. ಏನೇ ಆಗಲಿ, ಸ್ವಚ್ಛತೆಯನ್ನು ಕಾಪಾಡಬೇಕಾದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಗ್ರಾಮಸ್ಥರು ಅಳಲನ್ನು ತೋಡಿಕೊಂಡರೂ ಸಹ ಕಣ್ಮುಚ್ಚಿ ಕುಳಿತು ಬೇಜವಾಬ್ದಾರಿ ತೋರುವುದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಮುಂದಾದರೂ ಈ ವರದಿಯನ್ನು ನೋಡಿಯಾದರೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಾಢ ನಿದ್ರೆಯಿಂದ ಎಚ್ಚೆತ್ತು ಪಾಳುಬಾವಿಗೆ ಸೂಕ್ತ ಕ್ರಮ ಕೈಗೊಂಡು ಗ್ರಾಮಸ್ಥರ ಸಮಸ್ಯೆಗೆ ಸ್ಪಂದಿಸುವರೆ ಎಂಬುದನ್ನು ಕಾದು ನೋಡಬೇಕಿದೆ. ತಗ್ಗಿಕುಪ್ಪೆ ಶ್ರೀಧರ್, ಎ ಡಿಜಿಟಲ್ ನ್ಯೂಸ್, ಮಾಗಡಿ. ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಹಾಗೂ ಉಪಾಧ್ಯಕ್ಷ ಸ್ಥಾನದ ಮೀಸಲು ಪಟ್ಟಿ ಪ್ರಕಟಗೊಂಡ ಹಿನ್ನೆಲೆ ಆಕಾಂಕ್ಷಿಗಳು ಹೆಚ್ಚಾಗಿದ್ದು ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಮೊಳಕಾಲ್ಮೂರು ಸ್ಥಳೀಯ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನವು ಸಾಮಾನ್ಯ ಹಾಗೂ ಉಪಾಧ್ಯಕ್ಷ ಸ್ಥಾನವು ಸಾಮಾನ್ಯ ಮಹಿಳೆಗೆ ಮೀಸಲು ನಿಗದಿಪಡಿಸಿದ ಪಟ್ಟಿ ಪ್ರಕಟಗೊಂಡ ಹಿನ್ನೆಲೆಯಲ್ಲಿ ಆಕಾಂಕ್ಷಿಗಳು ಹೆಚ್ಚಾಗಿದ್ದು ಪಟ್ಟಣ ಪಂಚಾಯಿತಿಗೆ ಚುನಾವಣೆ ಮುಗಿದು 10 ತಿಂಗಳ ನಂತರ ಒಲಿದು ಬಂದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಒಟ್ಟು 16 ಜನ ಸದಸ್ಯರ ಸಂಖ್ಯಾಬಲವುಳ್ಳ ಪಟ್ಟಣ ಪಂಚಾಯಿತಿಗೆ 10 ಜನ ಸಂಖ್ಯಾಬಲವುಳ್ಳ ಬಿಜೆಪಿ ಈ ಬಾರಿ ಸರ್ಕಾರ ರಚನೆ ಮಾಡಬೇಕಿದೆ. ಇದರಲ್ಲಿ 4 ಜನ ಪುರುಷರು ಮತ್ತು 6 ಜನ ಸ್ತ್ರೀಯರಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿರುವ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಗಳ ಲಾಬಿ ಜೋರಾಗಿ ನಡೆಯುತ್ತಿದೆ ಎಂಬ ಕೂಗು ಕೇಳಿಬರುತ್ತಿದೆ. ಅದಾದ ನಂತರ ಖಂಡಿತವಾಗೂ ಅಲ್ಲಿಂದ ಏನ್ ಬರುತ್ತೋ ಆ ದೃಷ್ಟಿಯಿಂದ ಎಲ್ಲರೂ ಸಮಗ್ರವಾಗಿ ಪಕ್ಷ ಯಾರೋ ಒಬ್ರು ಡಿಸಿಷನ್ ತಗೊಂಡ್ರೆ ಆಗಲಿ, ಎಲ್ಲರೂ ಸಮಗ್ರ ಕೂಡಿ ವರಿಷ್ಠ ನಿರ್ಧಾರದ ಮೇಲೆ ಇಲ್ಲಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಇಬ್ಬರು ಸಮೇತ ಜೆಂಟ್ಸ್ ಅಧ್ಯಕ್ಷ ಸ್ಥಾನಕ್ಕೆ 3 ಜನ ಜೆಂಟ್ಸ್ ಇರ್ತಾರೆ, ಲಕ್ಷ್ಮಣ, ಆಮೇಲೆ ತಿಪ್ಪೇಸ್ವಾಮಿ, ಟಿಟ್ಟಿರ. ಈ ಮೂರಲ್ಲಿ ಯಾರಾದರೂ ಇದನ್ನ ಆಕಾಂಕ್ಷಿಗಳ ಮೂರು ಆಕಾಂಕ್ಷಿಗಳು ನಿಮಗೆ ಯಾರಾದರೂ ಸೂಕ್ತ ವ್ಯಕ್ತಿ ಅನಿಸಿದೆ ಈ ಮೂರಲ್ಲಿ? ಈಗ ಎಲ್ಲರೂ ಸಮೇತ ನಮ್ಮ ಕಣ್ಣಿಗೆ ಎಲ್ಲರೂ ಸಮೇತ ಈಗ ಟಿ ರವಿಯವರಾಗ್ಬೋದು, ಜಿಲ್ಲಾ
ತಾಲೂಕು ಬಿಜೆಪಿ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಈ ಬಾರಿ ಮೊಳಕಾಲ್ಮೂರು ಪಟ್ಟಣದ ಜನತೆ ಒಮ್ಮತದಿಂದ ಬಿಜೆಪಿ ಸರ್ಕಾರಕ್ಕೆ ಬೆಂಬಲ ನೀಡಿ ಸಂಪೂರ್ಣ ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಗೆದ್ದಂತಹ ಎಲ್ಲರೂ ಆಕಾಂಕ್ಷಿಗಳೇ ಆಗಿದ್ದಾರೆ. ಆದರೆ ಯಾರಿಗೆ ಈ ಸ್ಥಾನ ನೀಡಬೇಕೆಂಬುದು ಪಕ್ಷದ ಹಿರಿಯರ ತೀರ್ಮಾನ ಮಾಡಬೇಕಿದೆ. ಪಕ್ಷ ಯಾವ ತೀರ್ಮಾನ ತೆಗೆದುಕೊಂಡರೂ ಎಲ್ಲರೂ ಬದ್ಧರಾಗಿ ಕೆಲಸ ಮಾಡಬೇಕಿದೆ ಎಂದು ಹೇಳಿದರು. ಆಕಾಂಕ್ಷಿ ಸರ್, ಆರನೇ ವಾರ್ಡ್ಗಳಲ್ಲಿ BCMAಯಿಂದ ನಾನು ಗೆದ್ದು ಬಂದಿದ್ದೀನಿ. ನಾನು ಪ್ರಥಮ ಆಕಾಂಕ್ಷಿಯಾಗಿ ಕೇಳ್ತಾ ಇದ್ದೀನಿ. ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೀನಿ ಸರ್. ಪಕ್ಷದಲ್ಲಿ ಹಿರಿಯರು ಇದ್ದಾರೆ, ನಮ್ಮ ಸಚಿವರು ಇದ್ದಾರೆ, ಅವ್ರ ತೀರ್ಮಾನಕ್ಕೆ ನಾನು ಅವ್ರ ಮಾರ್ಗದರ್ಶನ ತೆಗೆದುಕೊಂಡಿದ್ದೀನಿ ಸರ್. ಪಕ್ಷದಲ್ಲಿ ಪಕ್ಷಕ್ಕಾಗಿ ನಾನು ಸೇವೆ ಮಾಡಿದ್ದೀನಿ ಮತ್ತು ಜನಸೇವೆಗಳು ಮಾಡ್ತಾಯಿದ್ದೀನಿ, ಜನಕ್ಕಾಗಿ ಸ್ಪಂದಿಸ್ತಾ ಇದ್ದೀನಿ. ಹಂಗಾಗ್ಬಿಟ್ಟು ಜನ ನಿರೀಕ್ಷೆಗಳಿದೆ ಸರ್ ಲಕ್ಷ್ಮಣ ಅವರು ಅಧ್ಯಕ್ಷರಾಗಲಿ ಅಂತ ನಾನು ಆಕಾಂಕ್ಷಿಯಾಗಿ ಕೇಳ್ತಾ ಇದ್ದೀನಿ ಸರ್. ಸದಸ್ಯರಾದ ತಿಪ್ಪೇಸ್ವಾಮಿ ಮಾತನಾಡಿ, ನಾನು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದು ಸುಮಾರು 20 ವರ್ಷಗಳಿಂದ ಪಕ್ಷ ಸಂಘಟನೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯನಿರ್ವಹಿಸಿದ್ದೇನೆ. ನಾನು ಪದವೀಧರನಾಗಿದ್ದು ಪಟ್ಟಣದ ಸೂಕ್ಷ್ಮತೆ ಬಗ್ಗೆ ನನಗೆ ಸಂಪೂರ್ಣ ಅರಿವಿದೆ ಮತ್ತು ಪಟ್ಟಣಕ್ಕೆ ಯಾವ ಸಮಸ್ಯೆಗಳಿವೆ ಅದಕ್ಕೆ ಯಾವ ರೀತಿ ಪರಿಹಾರ ಕಂಡುಕೊಳ್ಳಬೇಕೆಂಬ ಅರಿವಿದೆ. ಆದ್ದರಿಂದ ಪಕ್ಷ ಯಾವ ತೀರ್ಮಾನ ತೆಗೆದುಕೊಂಡರೂ ಅದಕ್ಕೆ ನಾನು ಬದ್ಧನಾಗಿದ್ದೇನೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಪಟ್ಟಣಕ್ಕೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನ ಹರಿಸ್ತೇನೆ. ನಾನು ಒಬ್ಬ ಪ್ರತಿಸ್ಪರ್ಧಿ. ನಾನು ಪಕ್ಷಕ್ಕೆ ಸಲ್ಲಿಸಿರುವ ಪ್ರಾಮಾಣಿಕ ಸೇವೆ, ನನ್ನ ವಿದ್ಯಾರ್ಹತೆ ಮತ್ತು ನನ್ನ ನೈತಿಕತೆಯನ್ನು ಆಧರಿಸಿ ಪಕ್ಷ ನನಗೆ ಅಧ್ಯಕ್ಷ ಹುದ್ದೆಯನ್ನು ವಹಿಸಿಕೊಟ್ಟರೆ ನಾನು ಸೂಕ್ತವಾಗಿ ನಿಭಾಯಿಸುವಲ್ಲ. ಯಾವುದೇ ಸಂದರ್ಭದಲ್ಲೂ ಪಕ್ಷ ಏನು ತೀರ್ಮಾನ ತಗೊಳ್ತೋ ಅದಕ್ಕೆ ನಾವು ಬದ್ಧನಾಗಿದ್ದೇವೆ. ನೀವು ಆಯ್ಕೆಯಾಗಿ ಇಷ್ಟು ವರ್ಷ, 1 ವರ್ಷ ಆಗ್ತಾ ಇದೆ ಅಲ್ಲ ಸರ್? 10 ತಿಂಗಳಾಗಿದೆ. 10 ತಿಂಗಳಾಗಿದೆ. ಈಗ ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಎಲ್ಲರೂ ಆಕಾಂಕ್ಷಿಗಳಾಗಿ ತೊಡಗಿದ್ದೀರಾ? ಅದೇ ಥರ ಈಗ ನಿಮ್ಮ ವಾರ್ಡುಗಳಲ್ಲಿ ಮತ್ತು ಟೌನಿನ ಕೆಲವು ಕಡೆ ತಮ್ಮ ಕಾಮಗಾರಿಗಳು ಏನೆಲ್ಲ ಮಾಡಿದೀರಾ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ. ನಾನು ಈ 10 ತಿಂಗಳ ಅವಧಿಯಲ್ಲಿ ಸದ್ಯಕ್ಕೆ ನನ್ನ ವಾರ್ಡಲ್ಲಿ ಒಂದು 45 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ರಸ್ತೆಗೆ ಅನುದಾನ ಮಂಜೂರಾಗಿದೆ. ಒಂದು 30 ಲಕ್ಷ ರೂಪಾಯಿ ಓವರ್ ಟ್ಯಾಂಕ್ ಇದೆ ಅಲ್ಲಿ ನೀರಿನ. ಕೊರೋನಾ ಎಮರ್ಜೆನ್ಸಿ ಘೋಷಣೆ ಹಿನ್ನೆಲೆ ನೆಲಮಂಗಲದ ಶ್ರೀ ವನಕಲ್ಲು ಮಲ್ಲೇಶ್ವರ ಜಾತ್ರಾ ಅರ್ಧಕ್ಕೆ ಸ್ಥಗಿತಗೊಂಡಿದೆ. March 7-15 ನಡೆಯಬೇಕಿದ್ದ ವನಕಲು ಮಠದ ಜಾತ್ರೆ ಸ್ಥಗಿತವಾಗಿದ್ದು ಜನರು ಭಕ್ತಾದಿಗಳಿಗೆ ತೊಂದರೆಯಾಗದಂತೆ ಜಾತ್ರೆಯನ್ನು ಮೊಟಕು ಮಾಡಿದ್ದೇವೆಂದು ವನಕಲು ಮಠದ ಶ್ರೀಗಳು ಹೇಳಿದ್ದಾರೆ. ಆಧುನಿಕ ಜಗತ್ತಿಗೆ ಕೊರೋನಾ ವೈರಸ್ ವ್ಯಾಧಿ ವ್ಯಾಪಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಚಿತ್ರದುರ್ಗ ಮುರುಘಾ ಮಠದ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಸಾರ್ವಜನಿಕರಿಗೆ ಸಲಹೆಯನ್ನು ನೀಡಿದ್ದಾರೆ. ಬೆಂಗಳೂರು ಹೊರವಲಯ ನೆಲಮಂಗಲ ಸಮೀಪದ ವನಕಲು ಮಠಕ್ಕೆ ಆಗಮಿಸಿದ ಮುರುಘಾ ಮಠದ ಶ್ರೀಗಳು, ಕೊರೋನಾ ರೋಗ ಅತ್ಯಂತ ಭಯಾನಕವಾದ ರೋಗವಾಗಿದ್ದು ಏಡ್ಸ್ಗಿಂತಲೂ ಇದು ತುಂಬ ಕೆಟ್ಟ ರೋಗವಾಗಿದೆ. ಯಾವಾಗಲೂ ಎಲ್ಲರೂ ಬಿಸಿನೀರು ಕುಡಿಯುವುದು, ಕೈಗಳನ್ನು ಶುದ್ಧೀಕರಿಸುವುದು ಒಳ್ಳೆಯದು. ಇದನ್ನು ರೂಢಿಸಿಕೊಳ್ಳಿ. ಹಸ್ತಲಾಘವ ಮಾಡುವ ಬದಲು ಕೈ ಮುಗಿಯುವುದು ಉತ್ತಮ ಎಂದು ಸಲಹೆ ನೀಡಿದ್ದಾರೆ. ರೋಗ ವ್ಯಾಪಿಸ್ಕೊಂಡಿದೆ, ಅದೇ ಕೊರೋನಾ ವೈರಸ್. ಇದು ಬಹಳ ಭಯಾನಕಕ್ಕಿಂತಲೂ ಭಯಾನಕವಾಗಿರುವಂತಹದು ಈ ಕೊರೋನಾ ಅನ್ನುವ ಎಲ್ಲರಿಗೂ ದಾಸೋಹ ಇದೆ. ಇದರಿಂದ ಹೊರಗಡೆ ಮಠದ ಕಾರ್ಯಕರ್ತರು ಬಿಸಿನೀರನ್ನು ತೇವಾಂಶವನ್ನ ಕಾಪಾಡಿಕೊಳ್ಬೇಕು. ಆಗಾಗ ಬಿಸಿನೀರನ್ನು ಕುಡಿಬೇಕು, ಮುಖ ಮಾಸ್ಕ್ ಅನ್ನು ಹಾಕುವಂತಹ, ಕೈಗಳನ್ನು ಆಗಾಗ ತೊಳೆದುಕೊಳ್ಳುವಂತಹದ್ದು. ನಾವು ಯಾವಾಗಲೂ ಊಟ ಮಾಡಿದ್ರೂ ಕೂಡ ಕೈಗಳನ್ನು ಸೋಪಿನಿಂದ ಇನ್ನೂ ಬೇರೆ ಬೇರೆ. ಭಾರತೀಯರಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚು ಇದೆ. ಹೊರದೇಶದಿಂದ ಬಂದವರು ಮಾತ್ರ ಸಾವಿಗೀಡಾಗಬಹುದು ಅಷ್ಟೇ, ಯಾರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ಮುನ್ನೆಚ್ಚರಿಕೆ ಕ್ರಮವನ್ನು ಅನುಸರಿಸಿದರೆ ಕೊರೋನಾ ಏನೂ ಮಾಡುವುದಿಲ್ಲ. ರಾಜ್ಯ ಸರ್ಕಾರದ ಹೈ ಅಲರ್ಟ್ ಕ್ರಮ ಸ್ವಾಗತಾರ್ಹವಾಗಿದೆ. ಇನ್ನು ರೋಗದ ಹಿನ್ನೆಲೆಯಲ್ಲಿ ಶ್ರೀ ವನಕಲು ಮಲ್ಲೇಶ್ವರ ಜಾತ್ರೆ ಅರ್ಧಕ್ಕೆ ಮೊಟಕಾಗಿದ್ದು ಸರ್ಕಾರದ ಆದೇಶವನ್ನು ಪಾಲಿಸುತ್ತೇವೆಂದು ವನಕಲು ಮಠದ ಶ್ರೀಗಳು ತಿಳಿಸಿದ್ದಾರೆ.
ತಗ್ಗಿ ಕುಪ್ಪೆ ಶ್ರೀಧರ್, ಎ ಡಿಜಿಟಲ್ ನ್ಯೂಸ್, ನೆಲಮಂಗಲ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನ ವಿಶ್ವದ ಎಲ್ಲ ದಾರ್ಶನಿಕರನ್ನ ಹನುಮಂದಿರದಲ್ಲಿ ಸ್ಮರಿಸುತ್ತಾ 7/3/2020 15/3/2020 ನಡೆಯುತ್ತಿದ್ದಂತಹ ವನಕಲ್ ಮಲ್ಲೇಶ್ವರ ಜಾತ್ರಾ ಮಹೋತ್ಸವವನ್ನು ಕೊರೋನಾ ವೈರಸ್ಸಿನ ಪ್ರಯುಕ್ತ ಸರ್ಕಾರ ಆದೇಶ ನೀಡಿರುವುದರಿಂದ ನಾವು 7/13/2020 ನಮ್ಮ ಜಾತ್ರೆಯನ್ನು ಮೊಟಕುಗೊಳಿಸಿದ್ದೇವೆ. ಇಂದು ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರ ನೇತೃತ್ವದಲ್ಲಿ ಸಮಾರೋಪ ಸಮಾರಂಭವನ್ನು ಮಾಡಿ ನೆರವೇರಿಸಲಾಯಿತು. ಜನಗಳಿಗೆ ಭಕ್ತರಿಗೆ ತೊಂದರೆ ಆಗಬಾರದೆನ್ನುವ ಉದ್ದೇಶದಿಂದ ಸಾಂಪ್ರದಾಯಿಕವಾಗಿ 15ನೇ ತಾರೀಕು ರಥೋತ್ಸವವನ್ನು ಮಠದ ಭಕ್ತರು ಮತ್ತು ಮಠದ ವಿದ್ಯಾರ್ಥಿಗಳು ಸಾಂಪ್ರದಾಯಿಕವಾಗಿ ಸರಳವಾಗಿ ಆಚರಿಸಲಾಗುವುದು. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರ ಆದೇಶವನ್ನು ನೀಡಿರುವುದನ್ನು ನಾವೆಲ್ಲರೂ ಪಾಲಿಸುತ್ತೇವೆ. ಕಾನೂನನ್ನು ಯಾರೂ ಕೈಗೆತ್ತಿಕೊಳ್ಳಬಾರದು. ಇದಕ್ಕೆ ನಾವೆಲ್ಲರೂ ಸ್ಪಂದಿಸುತ್ತೇವೆ ಎಂದು ಈ ಮೂಲಕ ದೃಢೀಕರಿಸಲಾಗಿದೆ. ಗ್ರಾಮದಲ್ಲಿ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಅಡ್ಡಲಾಗಿ ಕಾಂಪೌಂಡ್ ಕಟ್ಟುವುದನ್ನು ವಿರೋಧಿಸಿ ಗ್ರಾಮದ ಮಹಿಳೆಯರು ವಿನೂತನವಾಗಿ ಪ್ರತಿಭಟಿಸಿದ ಘಟನೆ ನೆಲಮಂಗಲ ಬೀರಗೊಂಡಹಳ್ಳಿಯಲ್ಲಿ ನಡೆದಿದೆ. ಗ್ರಾಮದಲ್ಲಿ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಅಡ್ಡಲಾಗಿ ಕಾಂಪೌಂಡ್ ನಿರ್ಮಾಣ ಮಾಡುವುದನ್ನು ವಿರೋಧಿಸಿ ಗ್ರಾಮದ ಮಹಿಳೆಯರು ವಿವಾದಿತ ಸ್ಥಳದಲ್ಲಿ ಅಡುಗೆ ಪರಿಕರಗಳನ್ನು ಬಳಸಿ ಅಡುಗೆ ಮಾಡುವ ಮೂಲಕ ಘೋಷಣೆಗಳನ್ನು ಕೂಗಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಸೋಪುರ ಹೋಬಳಿ ವ್ಯಾಪ್ತಿಯ ಬೀರಗೊಂಡನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಬೀರಗೊಂಡನಹಳ್ಳಿ ಗ್ರಾಮದಲ್ಲಿ ಸುಮಾರು 70-80 ಮನೆಗಳಿದ್ದು ಬಹು ಹಿಂದಿನಿಂದಲೂ ಒಂದು ಬೀದಿಯಿಂದ ಮತ್ತೊಂದು ಬೀದಿಗೆ ಓಡಾಡಲು ಚಿಕ್ಕದಾದರೂ ಒಂದು ರಸ್ತೆಯನ್ನು ಬಳಸಿಕೊಂಡು ಬರುತ್ತಿದ್ದಾರೆ. ಇಂತಹ ಜಾಗವನ್ನು ಅದೇ ಗ್ರಾಮದ ಪುಟ್ಟರಾಜು ಮತ್ತು ನರಸಿಂಹರಾಜು ಎಂಬುವರು ತಮ್ಮ ಮನೆಗೆ ಹೊಂದಿಕೊಂಡಂತೆ ಇರುವ ರಸ್ತೆಗೆ ಈ ರಸ್ತೆಯ ಜಾಗ ನಮಗೆ ಸೇರಬೇಕೆಂದು ಈಗ ಕಾಂಪೌಂಡ್ ಹಾಕಿಕೊಳ್ಳಲು ಮುಂದಾಗಿರುವುದರಿಂದ ಸುಮಾರು 30 ಮನೆಯವರಿಗೆ ದಿನನಿತ್ಯ ಓಡಾಡಲು 1/2 ಕಿಲೋಮೀಟರ್ ಸುತ್ತಿಕೊಂಡು ದನಕರುಗಳನ್ನು ಹಿಡಿದುಕೊಂಡು ಹೋಗಬೇಕಾದರೆ ಕಷ್ಟಕರವಾಗುತ್ತದೆ. ಇದರ ನಿಮಿತ್ತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದರೂ ಸಹ ಏನು ಪ್ರಯೋಜನವಾಗಿಲ್ಲವೆಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇವಾಗ ಏನ್ ಸಮಸ್ಯೆ ಆಗಿದೆ ಸರ್? ಈಗ ಅನಧಿಕೃತವಾಗಿ ಯಾವುದೇ ಅನುಮತಿ ಪಂಚ ಅನುಮತಿ ಇಲ್ಲದೇನೆ ಯಾವುದೇ ಈ ಕಡ್ಡವ್ರೆ ದಯವಿಟ್ಟು ಈ ಪಿಡಿಒ ಎಲ್ಲ ಪಂಚಾಯತ್ ಕಟ್ಟಲೆ ಅನಧಿಕೃತ ಅಂತ ಇದೆ. ದಯವಿಟ್ಟು ಆ ಕಡ ಅನಧಿಕೃತಿಗಳನ್ನ ಹಂಗೆ ಕರೆಸಿ ಇವ್ರ ಅನುಮತಿ ಕಾಣತಕ್ಕನೋ ಈ ಕಡೆ ನಿಲ್ಲಿಸಬೇಕು, ತೆರವು ಮಾಡಬೇಕು. ಏನ್ ತೊಂದರೆ ಆಯ್ತೈತೆ ಸರ್ ಇದರಿಂದ? ಎಷ್ಟು ಜನ ಓಡಾಡ್ತಾ ಇದು? ನಮ್ಮೂರಲ್ಲಿ ಮೊದಲು 15 ಮನೆ ಇದ್ದಾಗಲೂ ಈ ರೋಡ್ ಇತ್ತು, 60 ಮನೆ ಈ ರೋಡ್ ಇದೆ. ಮುಖ್ಯವಾಗಿ ಊರಿಗೆ ಈ ರೋಡೇ ಆಸರೆ ನಮಗೆ. ಈ ಊರಿಂದ 5 ಬರ್ಬೇಕಾದ್ರೆ ಒಂದು ಕಿಲೋಮೀಟರ್ ಸುತ್ತಕೊಂಡು ಬರಬೇಕು. ಆಗಲ್ಲ, ಇದು ತಾತ ಕಾಲದ ಇತ್ತು, ನಮ್ಮ ಯಪ್ಪನ ಕಾಲದ ಇತ್ತು, ಈಗಲೂ ಇತ್ತು. ಈ ಗ್ರ್ಯಾಂಡ್ ಕೊಡೋದಕ್ಕೂ ಬೇಕು ಅಂತಂದ, ಗ್ರ್ಯಾಂಡ್ ಆದ್ಮೇಲೆ ಬೇಡ ಅಂತಂದ್ರೆ ರೋಡ್ ಬೇಡ ಅಂತಾನೆ. ದಯಮಾಡಿ ಇಡೀ ಮುಖ್ಯ ಊರಿಗೆ ತೊಂದರೆ ಆಗ್ಬಿಟ್ಟಿದೆ. ಇದರಿಂದ ಈ ರೋಡ್ ಬಿಡಿಸ್ಕೊಟ್ರೆ ಊರು ಅನ್ಕೊಳ್ತದೆ. ಆಮೇಲೆ ಇಂಥ ಅನುಮತಿ ರೋಡ್ ಬೇಕಾಗ್ತಿದೆ ನಮ್ಮೂರಲ್ಲಿ, ಇನ್ನೊಂದು ರೋಡ್ ನಿಲ್ಲಿಸ್ಬಿಟ್ರೆ. ಏನೇ ಆಗಲಿ, ಒಬ್ಬರ ಸುಖಕ್ಕಾಗಿ ಗ್ರಾಮಗಳಲ್ಲಿನ ಅನುಮತಿ ರಸ್ತೆಗೆ ಕಾಂಪೌಂಡ್ ನಿರ್ಮಿಸಿ ಗ್ರಾಮದ ಹಲವಾರು ಜನರಿಗೆ ತೊಂದರೆ ನೀಡುವುದು ಎಷ್ಟರ ಮಟ್ಟಿಗೆ ಸರಿ? ಈ ಸಂಬಂಧ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಗ್ರಾಮಸ್ಥರ ತೊಂದರೆಗೆ ಸ್ಪಂದಿಸುವವರೇ ಎಂಬುದನ್ನು ಕಾದು ನೋಡಬೇಕಿದೆ. ತಗ್ಗುಕುಪ್ಪೆ ಶ್ರೀಧರ್, ಎ ಡಿಜಿಟಲ್ ನ್ಯೂಸ್, ನೆಲಮಂಗಲ. ಕರೋನಾ ವೈರಸ್ ಹರಡದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಚಿಂತಾಮಣಿ ಮಾದಿಗ ದಂಡೋರ ಸಮಿತಿ ಪದಾಧಿಕಾರಿಗಳು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಜಿಲ್ಲೆಯ ಪ್ರಮುಖ ವಾಣಿಜ್ಯ ನಗರಿಯಾದ ಚಿಂತಾಮಣಿ ಹೆಚ್ಚಿನ ಜನಸಂದಣಿ ಸಮರ್ಪಕ ಹೊಂದಿರುವ ನಗರವಾಗಿದ್ದು ತಾಲೂಕಿನಲ್ಲಿ ದೊಡ್ಡ ಮಟ್ಟದ ರೈತ ಮಾರುಕಟ್ಟೆ ವಾಣಿಜ್ಯ ವಹಿವಾಟು ಹೊಂದಿದ್ದು ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳಗಳಾದ ಮುರುಗಮಲ್ಲ, ಕೈವಾರ, ಕೋಟೆಗಲ್ಲ, ಬುರಡಗುಂಟೆ, ಅಲಂಗಿರಿ ಈ ಸ್ಥಳಗಳಲ್ಲಿ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಿದ್ದು ಈ ಸ್ಥಳಗಳಲ್ಲಿ ಕೊರೋನಾ ವೈರಸ್ ಹರಡದಂತೆ ಸೂಕ್ತ ಕ್ರಮ ವಹಿಸಿ ಜನಜಾಗೃತಿ ಮೂಡಿಸಲು ಕಾರ್ಯಕ್ರಮಗಳು ಮಾಡಬೇಕೆಂದು ಮಾದಿಗ ದಂಡೋರ ಸಮಿತಿ ಪದಾಧಿಕಾರಿಗಳು ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ನಂತರ ಜಿಲ್ಲಾಧ್ಯಕ್ಷರಾದ ಎಂವಿ ರಾಮಪ್ಪ ಮಾತನಾಡಿ, ತಾಲೂಕಿನಲ್ಲಿ ಕೋಳಿ ಫಾರ್ಮ್, ಇಟ್ಟಿಗೆ ಫ್ಯಾಕ್ಟರಿ ಮತ್ತು ಇತರೆ ಕೈಗಾರಿಕೆಗಳಲ್ಲಿ ಹೊರ ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಬಂದು ವಾಸವಾಗಿರುತ್ತಾರೆ. ಸದರಿ ಕೂಲಿ ಕಾರ್ಮಿಕರ ಸಂಬಂಧಿಗಳ ಬಂಧು ಬಳಗದವರು ಆಗಮಿಸುತ್ತಿರುತ್ತಾರೆ. ಇವರನ್ನು ತನಿಖೆ ಮಾಡುವುದು ಮತ್ತು ಕೊರೋನಾ ವೈರಸ್ ರೋಗದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಕೂಡಲೇ ಹಮ್ಮಿಕೊಂಡು ಜಾಗೃತಿ ಕರಪತ್ರಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು, ತಕ್ಷಣ ಮುಂಜಾಗ್ರತೆ ವಹಿಸಬೇಕೆಂದು ಹೇಳಿದರು. ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ತಾಲೂಕು ಶಾಖೆ ವತಿಯಿಂದ ರವರಿಗೆ ಮಾನ್ಯ ಆರೋಗ್ಯ ಅಧಿಕಾರಿಗಳು ಚಿಂತಾಮಣಿ ತಾಲೂಕು ಚಿಂತಾಮಣಿ ಮಾನ್ಯದ ವಿಷಯ ಕೊರೋನಾ ವೈರಸ್ ಹರಡದಂತೆ ಸೂಕ್ತ ಕ್ರಮ ವಹಿಸಿ ಜನಜಾಗೃತಿ ಮೂಡಿಸಲು ಕಾರ್ಯಕ್ರಮವನ್ನು ಮಾಡಲು ಕೋರಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆ
ಪ್ರಮುಖ ವಾಣಿಜ್ಯ ನಗರ ಆದ ಚಿಂತಾಮಣಿ ಹೆಚ್ಚಿನ ಜನಸಂಖ್ಯೆ ಸಂಪರ್ಕ ಹೊಂದಿದ್ದು ನಗರವಾಗಿದ್ದು ಚಿಂತಾಮಣಿ ತಾಲೂಕು ದೊಡ್ಡ ಮಟ್ಟದ ರೈತ ಕೈಲಾಸಗಿರಿ, ಮುರುಗುಮಲ್ಲ, ಕೈವಾರ, ಕೋಟಗಲ್ಲು, ಗುರುಡುಗುಂಟೆ, ಆಲಂಗಿರಿ ಈ ಸ್ಥಳಗಳಲ್ಲಿ ಪ್ರತಿನಿತ್ಯ ಸಾವಿರಾರು ಜನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾ ಸಾರ್ವಜನಿಕರ ಸಂಪರ್ಕ ಹೊಂದಿರುವ ಇಟ್ಟಿಗೆ ಫ್ಯಾಕ್ಟ್ರಿ ಮತ್ತು ಇತರೆ ಕೈಗಾರಿಕೆಗಳಲ್ಲಿ ಹೊರ ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಬಂದು ವಾಸವಾಗಿರುತ್ತಾರೆ. ಸದರಿ ವೆಂಕಟಚಲಪತಿ, ಈ ಡಿಜಿಟಲ್ ನ್ಯೂಸ್, ಚಿಂತಾಮಣಿ. ಅರಸೀಕೆರೆಯಲ್ಲಿ ನಡೆಯುತ್ತಿರುವ ಹಲವು ಕಾಮಗಾರಿಗಳಿಗೆ ಸ್ಥಳೀಯ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಜಲ್ಲಿ ಮಣ್ಣು ಸಂಗ್ರಹಿಸುವುದರಿಂದ ಶಾಲಾ ಮಕ್ಕಳಿಗೆ ಧೂಳಿನಿಂದ ತೊಂದರೆಯಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ದೂರಿದ್ದಾರೆ. ಅರಸೀಕೆರೆ ನಗರದಲ್ಲಿ ನಡೆಯುತ್ತಿರುವ ರಸ್ತೆ, ಚರಂಡಿ ಹಾಗೂ ಇತರೆ ಕಾಮಗಾರಿಗಳಿಗೆ ಸ್ಥಳೀಯ ಸರ್ಕಾರಿ ಶಾಲೆಯ ಆವರಣದಲ್ಲಿ ಜಲ್ಲಿ ಮತ್ತು ಎಂಸಾಂಡ್ ಸಂಗ್ರಹಿಸಿಕೊಂಡು ಅಲ್ಲೇ ಮಿಕ್ಸಿಂಗ್ ಮಾಡುತ್ತಿರುವುದರಿಂದ ಶಾಲೆಯ ಮಕ್ಕಳಿಗೆ ನಿತ್ಯ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಹಾಗೂ ಶಾಲೆಯ ಅವಧಿಯಲ್ಲಿ ಧೂಳಿನಿಂದ ಮಕ್ಕಳಿಗೆ ತೊಂದರೆಯಾಗುತ್ತಿದೆ. ಇದು ನೋಡಿ, ಅರಸೀಕೆರೆ ಶಾಲಾ ಆವರಣದಲ್ಲಿ ಬರೀ ಶಾಲಾ ಆವರಣನೇ ಟಾರ್ಗೆಟ್ ಮಾಡಿದ್ದಾರೆ. ಇದು ಒಂದಿರ್ಬೋದು, ಜೂನಿಯರ್ ಕಾಲೇಜ್ ಫೀಲ್ಡ್ ಇರ್ಬೋದು, ಬಸವರಾಜೇಂದ್ರ ಫೀಲ್ಡ್ ಇರ್ಬೋದು, ಈ ಥರ ಫೀಲ್ಡ್ಗಳನ್ನಲ್ಲಿ ಅನಧಿಕೃತವಾಗಿ ಬಿ ಒ ಪರ್ಮಿಷನ್ ಕೊಟ್ಟಿದ್ದಾರೋ ಹೇಗೆ ಗೊತ್ತಿಲ್ಲ, ಬಿ ಒನು ಶಾಮೀಲಾಗಿದ್ದಾರೆ ಇದರಲ್ಲಿ ಅನಿಸುತ್ತೆ. ಎಲ್ಲ ಶಾಲಾ ಆವರಣದಲ್ಲಿ ಈ ಥರ ಮರಳು, ಎಂ ಸ್ಯಾಂಡು ಮತ್ತು ಜಲ್ಲಿ ರಾಶಿನ ಬಿದ್ದಿದೆ. ಇದಕ್ಕೆ ಮೂಲ ಕಾರಣ ಯಾರು ಅಂತ ಇವತ್ತಿನವರೆಗೂ ಪತ್ತೆಯಾಗಿಲ್ಲ. ಆಮೇಲೆ ಗೇಟ್ ಬೇರೆ ಲಾಕ್ ಮಾಡ್ಕೊಳ್ತಾರೆ, ಮೆಟೀರಿಯಲ್ ಹಾಕಿ ಒಳಗಡೆ. ಏನು ಉದ್ದೇಶ ಅಂತ ಅರ್ಥ ಆಗ್ತಿಲ್ಲ. ಶಾಲಾ ಕಾಲ ಆವರಣ ಇರೋದು ಮಕ್ಕಳಿಗೆ ಆಟ ಆಡೋಕ್ಕೆ, ಸ್ವಚ್ಛತೆಗೆ, ಹಾಗೆ ಮತ್ತು ಮಕ್ಕಳಿಗೆ ಇದು ಧೂಳಿಂದ ಯಾವ ಥರ ಪರಿಣಾಮ ಬೀಳುತ್ತೆ ಅಂತ ಅಂದ್ಬಿಟ್ಟು ಜನಸಾಮಾನ್ಯರು ಯೋಚನೆ ಮಾಡಬೇಕು. ಇದ್ರ ಬಗ್ಗೆ ಕಾಣದ ಕೈಗಳು ಕೆಲಸ ಮಾಡ್ತಾಯಿದ್ದಾವೆ. ಹಾಗಾಗಿ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತಂದ್ಬಿಟ್ಟು ನನ್ನ ತಾಲೂಕಾಡಳಿತಕ್ಕೆ ಈ ಟಿವಿ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೀನಿ. ಸರ್ಕಾರಿ ಶಾಲಾ ಆವರಣದಲ್ಲೇ ಯಾವುದೇ ಕಾರ್ಯಕ್ರಮಗಳು ಸೇರಿದಂತೆ ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ ಸಾಮಗ್ರಿಗಳನ್ನು ಸಂಗ್ರಹಿಸಲು ಅವಕಾಶ ನೀಡಬಾರದೆಂಬ ಆದೇಶವಿದ್ದರೂ ಅದನ್ನು ಗಾಳಿಗೆ ತೂರಿ ಇಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಳೆದ 2 ತಿಂಗಳಿನಿಂದ ಕೆಲವು ಗುತ್ತಿಗೆದಾರರಿಗೆ ಜಲ್ಲಿ ಮತ್ತು ಎಂಸ್ಯಾಂಡ್ ಸಂಗ್ರಹಿಸಲು ಅವಕಾಶ ಕಲ್ಪಿಸಿಕೊಟ್ಟಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸೀಕೆರೆ ನಗರದಲ್ಲಿ ಯಾವ ರೀತಿ ಅಧಿಕಾರ ದರ್ಪ ಯಾವ ರೀತಿ ನಡೀತಾ ಇದೆ, ಅಧಿಕಾರ ಯಾವ ರೀತಿ ದುರುಪಯೋಗ ಪಡಿಸ್ಕೊಂತಾರೆ, ಅಧಿಕಾರಿಗಳ ಬಾಯಿನ ಯಾವ ರೀತಿ ಮುಚ್ಚಾಕ್ತಾರೆ ಅನ್ನೋದಕ್ಕೆ ನೇರವಾದ ಉದಾಹರಣೆ ಅಂದರೆ ಇದು. ಶಾಲಾ ಕಾಲೇಜು ಆವರಣದಲ್ಲಿ ಜಲ್ಲಿ ರಾಶಿ, ಎಂ ಸ್ಯಾಂಡ್ ರಾಶಿಗಳನ್ನ ಈ ಗುತ್ತಿಗೆದಾರರುಗಳು ಇದನ್ನು ತನ್ನ ಸ್ವಂತ ಜಾಗವನ್ನಾಗಿ ಮಾಡ್ಕೊತಾಯಿದ್ದಾರೆ. ಶಾಲಾ ಮಕ್ಕಳುಗಳಿಗೆ ಇಲ್ಲಿ ನೋಡ್ಬೋದು ನೀವು ಹೆಂಗೆ ಅವ್ರು ಆಟ ಆಡ್ತಾರೆ. ಇದನ್ನು ಯಾರು ಇವ್ರಿಗೆ ಅನುಮತಿ ಕೊಟ್ಟಿದ್ದಾರೋ, ಬಿ ಇ ಒ ಏನು ಮಾಡ್ತಾರೆ, ಇದರಲ್ಲಿ ಬಿ ಇ ಒ ಏನಕ್ಕೋಸ್ಕರವಾಗಿ ಬಾಯಿ ಮುಚ್ಚಿ ಕುಂತಿದ್ದಾರೆ ಅಂತೇಳಿ ಗೊತ್ತಾಗ್ತಿಲ್ಲ. ಅರಸೀಕೆರೆ ನಗರದಲ್ಲಿ ಬರೀ ನೋಡೋಕ್ಕೆ ಮೇಲ್ನೋಟಕ್ಕೆ ಇದು ಕಂಡು ಬರ್ತೈತೆ. ಇನ್ನು ಎಲ್ಲ ರೀತಿಯಲ್ಲೂ ಇದೇ ರೀತಿ ಅರಸೀಕೆರೆ ನಗರದಲ್ಲಿ ದುರುಪಯೋಗ ಪಡಿಸ್ಕೊತಾರೆ. ರಾಜಕೀಯದ ಒಂದು ಒತ್ತಡನ ಅಧಿಕಾರಿಗಳ ಮೇಲೆ ತಂದು ಇವರ ಬೇಳೆ ಬೇಯಿಸ್ಕೊತಾರೆ. ಇವತ್ತು ಎಲ್ಲ ಸರ್ಕಾರಿ ಕಚೇರಿಗಳ ಜಾಗಗಳು ಗುತ್ತಿಗೆದಾರರದ್ದು ಸ್ವಂತ ಮನೆಗಳು ಸ್ವಂತ ತ್ವಾಟ್ಗಳನ್ನಾಗಿ ಮಾಡ್ಕೊತಾ ಇರೋ ರೀತಿ ಮೇಲ್ನೋಟಕ್ಕೆ ಕಂಡು ಬರ್ತಾಯಿದೆ. ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ತಹಸೀಲ್ದಾರಾಗಿರ್ಬೋದು, ಯಾಕಿರ್ತಕ್ಕಂಥ ಅವ್ರ ಗುತ್ತಿಗೆದಾರರ ಮೇಲೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮನ ತೆಗೆದುಕೊಳ್ಬೇಕು ಅಂತ ನಾವು ಆಗ್ರಹಿಸಿ ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನಮ್ಮ ನಗರ ಅಧ್ಯಕ್ಷರು ಪುರುಷೋತ್ತಮ ಅವರ ನೇತೃತ್ವದಲ್ಲಿ ಉಗ್ರವಾದಂಥ ಹೋರಾಟಕ್ಕೆ ಇಳಿಬೇಕು ಅಂತೇಳಿ ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ತಿಳಿಸೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕರೋನಾ ವೈರಸ್ ಬಗ್ಗೆ ಸಾರ್ವಜನಿಕರು ಭಯಭೀತರಾಗದೆ ಜಾಗೃತಿ ವಹಿಸಿದಲ್ಲಿ ಯಾವುದೇ ಸಮಸ್ಯೆ ಆಗುವುದಿಲ್ಲ ಎಂದು ಕುಣಿಗಲ್ ತಹಶೀಲ್ದಾರ್ ವಿಶ್ವನಾಥ್ ತಿಳಿಸಿದರು. ಕೊರೋನಾ ವೈರಸ್ ಬಗ್ಗೆ ಸಾರ್ವಜನಿಕರು ಭಯಭೀತರಾಗದೆ ಜಾಗೃತಿ ವಹಿಸಿದಲ್ಲಿ ಯಾವುದೇ ಸಮಸ್ಯೆ ಆಗುವುದಿಲ್ಲ ಎಂದು ಕುಣಿಗಲ್ ತಹಶೀಲ್ದಾರ್ ವಿಶ್ವನಾಥ್ ತಿಳಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ 36 ಗ್ರಾಮ ಪಂಚಾಯಿತಿಗಳ ಪಿಡಿಒ ಪುರಸಭೆ ಅಧಿಕಾರಿಗಳ ಸಭೆ ನಡೆಸಿ ತಾಲೂಕಿನಾದ್ಯಂತ ಕೊರೋನಾ ಕಾಯಿಲೆ ನಿಯಂತ್ರಣದ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಹಾಗೂ ಈಗಾಗಲೇ ಕೈಗೊಂಡಿರುವ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಮಾಹಿತಿ ಪಡೆದು ಮುಂದೆ ಇನ್ನೂ ಕೈಗೊಳ್ಳಬೇಕಾದ ಅಗತ್ಯ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಎಲ್ಲ ಶಾಲೆಗಳಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಬಿಇಒ ಸಿಡಿಪಿಒ ಅವರೊಂದಿಗೆ ಚರ್ಚಿಸಿ ಅಗತ್ಯ ಸೂಚನೆ ನೀಡಲಾಗಿದೆ.
ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳೊಂದಿಗೆ ಚರ್ಚಿಸಿ ಬಸ್ನಲ್ಲಿ ಸಂಚರಿಸುವಾಗ ಯಾವುದೇ ರೋಗ ಲಕ್ಷಣಗಳು ಕಂಡುಬರುವ ವ್ಯಕ್ತಿ ಕಂಡುಬಂದಲ್ಲಿ ಕೂಡಲೇ ಅವರನ್ನು ಚಿಕಿತ್ಸೆಗೆ ಒಳಪಡಿಸುವ ಹಾಗೂ ಆರೋಗ್ಯ ಕೇಂದ್ರಕ್ಕೆ ಕಳುಹಿಸುವ ವ್ಯವಸ್ಥೆಯನ್ನು ಮಾಡಿಕೊಡಲು ಸೂಚಿಸಲಾಗಿದೆ. ಎಲ್ಲ ಗ್ರಾಮ ಪಂಚಾಯಿತಿ ಹಾಗೂ ಪುರಸಭೆಯ ವ್ಯಾಪ್ತಿಯಲ್ಲಿ ಕಟಾವು ಮಾಡಿದ ಹಣ್ಣು ಮಾರಾಟ ನಿಯಂತ್ರಿಸುವುದು ಸೇರಿದಂತೆ ಸ್ವಚ್ಛತೆ ಕಾಪಾಡಬೇಕು. ಬೇಸಿಗೆ ಮುಗಿಯುವವರೆಗೂ ಸಾಧ್ಯವಾದಷ್ಟು ಬೀದಿ ಬದಿಯಲ್ಲಿ ಆಹಾರ ಮಾರಾಟ ಮಾಡುವುದನ್ನು ನಿಯಂತ್ರಿಸಬೇಕು. ಸ್ವಚ್ಛತೆ ಕಾಪಾಡಿ ಜನರಲ್ಲಿ ಅರಿವು ಮೂಡಿಸಬೇಕು. ಕುಡಿಯುವ ನೀರಿನ ತಾಣಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವಂತೆ ಸೂಚನೆ ನೀಡಲಾಗಿದೆ. ಅನಾವಶ್ಯಕ ಗೊಂದಲಗಳು ಬೇಡ, ಮತ್ತೆ ಯಾರು ಕೂಡ ವದಂತಿಗಳನ್ನು ಹರಡದೇ ರೀತಿಯಲ್ಲಿ, ಸುಳ್ಳು ಸುದ್ದಿಗಳನ್ನ ಹರಡದೇ ರೀತಿಯಲ್ಲಿ ಎಲ್ಲರೂ ಇರಬೇಕಾಗ್ತದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಾಗ್ಬೋದು ಅಥವಾ ಬೇರೆ ಬೇರೆ ಮೀಡಿಯಾಗಳಾಗ್ಬೋದು, ಸುಮ್ಮನೆ ಅನಧಿಕೃತವಾಗಿ ಯಾವುದು ಅಥೆಂಟಿಕೇಶನ್ ಇಲ್ಲದೆ ಮಾಹಿತಿಯನ್ನು ಕಳಿಸ್ತಕ್ಕಂಥದ್ದು ಬಹಳ ತಪ್ಪು ಅಂತ ಹೇಳ್ತಾ ಹೋಗ್ತೀನಿ. ಮತ್ತೆ ಈಗಾಗಲೇ ನಾವು ಇನ್ನೊಂದು ವಿಚಾರ ಗಮನ ತರಬೇಕಂದ್ರೆ, KSRTC ಅನ್ನು ಸಹ ಕರೆದು ಅವ್ರಿಗೂ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಏನು ಕುಣಿಗಲ್ಲು ಬೆಂಗಳೂರಿಗೆ ಒಂದು 100 ಕಿಲೋಮೀಟರ್ ಒಳಗೆ ಇರೋದ್ರಿಂದ, ಬೆಂಗಳೂರಿನಲ್ಲಿ ಈಗಾಗಲೇ ವೈರಸ್ ಬಂದಿರೋದು ಕನ್ಫರ್ಮ್ ಆಗಿರೋದ್ರಿಂದ ಪ್ರತಿನಿತ್ಯ ಸಾವಿರಾರು ಜನ ಲಕ್ಷಾಂತರ ಜನ ಕುಣಿಗಲ್ಲಿಂದ ಬೆಂಗಳೂರಿಗೆ, ಬೆಂಗಳೂರು ಕುಣಿಗಲ್ ಟ್ರಾವೆಲ್ ಮಾಡ್ತಿರ್ತಾರೆ. KSRTC ಅವ್ರಿಗೂ ಸಹ ಇನ್ಸ್ಟ್ರಕ್ಷನ್ ಕೊಟ್ಟು KSRTC ಬಸ್ ಸ್ಟ್ಯಾಂಡ್ ಅಲ್ಲಿ ಮತ್ತೆ ಅವ್ರದ್ದು ಎಲ್ಲೆಲ್ಲಿ ವ್ಯವಸ್ಥೆ ಇದೆ ಅಲ್ಲೆಲ್ಲ ಕೂಡ ಅವರು ಕೂಡ ಒಂದು ಪೋಸ್ಟರ್ಸ್ ಬ್ಯಾನರ್ಸ್ ಅನ್ನ ಹಾಕಿ ಎಲ್ಲ ಡ್ರೈವರ್ಸ್ ಕಂಡಕ್ಟರ್ಗಳಿಗೆ ಸ್ವಲ್ಪ ಅವೇರ್ನೆಸ್ ಅನ್ನ ಮಾಡಿ ಆದಷ್ಟು ಮುಂಜಾಗ್ರತೆಯಿಂದ ಇರಬೇಕು ಅಂತೇಳಿ. ಮತ್ತೆ ಯಾರಾದರೂ ಟ್ರಾವೆಲ್ ಮಾಡುವಾಗ ಏನಾದ್ರು ಅವರಿಗೆ ಸಿಂಪ್ಟಮ್ಸ್ ಅನ್ನ ಬಂದು ಅಥವಾ ಸಮಸ್ಯೆ ಆದ್ರೆ ಪ್ರಾಣಿಗಳಲ್ಲಿ ಈವರೆಗೂ ಯಾವುದೇ ಲಕ್ಷಣಗಳು ಕಂಡು ಬಂದಿಲ್ಲವಾದರೂ ಜಾನುವಾರುಗಳ ಮಾಲೀಕರು ಪಶುಸಂಗೋಪನಾ ಇಲಾಖೆಯ ಅಧಿಕಾರಿಗಳಿಗೂ ಸಹ ಅಗತ್ಯ ಜಾಗ್ರತೆ ವಹಿಸುವಂತೆ ಸೂಚನೆ ನೀಡಲಾಗಿದೆ ಎಂದರು. ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ಬಾಬು, ಕರೋನಾ ವೈರಸ್ ಸೋಂಕು ಗಾಳಿಯ ಮೂಲಕ ಹರಡುವುದಲ್ಲ, ಸೋಂಕಿತ ವ್ಯಕ್ತಿಯ ಸಂಪರ್ಕದಿಂದ ಬರುತ್ತದೆ, ಹಾಗಾಗಿ ಅಗತ್ಯ ಎಚ್ಚರಿಕೆ ವಹಿಸುವ ಜೊತೆಯಲ್ಲಿ ಶುಚಿತ್ವವನ್ನು ಕಾಪಾಡಿ ಅನಗತ್ಯ ಸಂಚಾರ ಮಾಡದೇ ಇರುವುದು ಒಳಿತು ಎಂದರು. ಈ ವೇಳೆ ಇವೋ ಶಿವರಾಜಯ್ಯ, ತಾಲೂಕು ಆರೋಗ್ಯಾಧಿಕಾರಿ ಜಗದೀಶ್, ನರೇಗಾ ಸಹಾಯಕ ನಿರ್ದೇಶಕ ನರಸಿಂಹಮೂರ್ತಿ, ಪುರಸಭೆ ಪರಿಸರ ಅಭಿಯಂತರ ಚಂದ್ರಶೇಖರ್ ಇತರರು ಇದ್ದರು. ಆನಂದ್, ಡಿಜಿಟಲ್ ನ್ಯೂಸ್, ಕುಣಿಗಲ್. ಶಿಡ್ಲಘಟ್ಟ ವಲಯ ಅರಣ್ಯಾಧಿಕಾರಿ HS ಶ್ರೀಲಕ್ಷ್ಮಿ ಅವರಿಗೆ ಮುಖ್ಯಮಂತ್ರಿಗಳು ಘೋಷಿಸುವ ಚಿನ್ನದ ಪದಕ ಪಡೆಯುತ್ತಿರುವುದು ಜಿಲ್ಲೆ ಹೆಮ್ಮೆಯ ವಿಚಾರವಾಗಿದೆ. ಶಿಡ್ಲಘಟ್ಟ ವಲಯ ಅರಣ್ಯಾಧಿಕಾರಿ HS ಶ್ರೀಲಕ್ಷ್ಮಿ ಅರಣ್ಯ ಇಲಾಖೆಯ ಮಂಚೂಣಿ ಸಿಬ್ಬಂದಿಗೆ ಘೋಷಿಸಲಾಗುವ ಮುಖ್ಯಮಂತ್ರಿಗಳ ಚಿನ್ನದ ಪದಕವನ್ನು ಪಡೆಯಲಿದ್ದು, ಪ್ರಶಸ್ತಿ ಪ್ರದಾನ ಸಮಾರಂಭವು ಇದೇ March 23 ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಿನಲ್ಲಿ ನಡೆದಿದೆ. ಶಿಡ್ಲಘಟ್ಟ ವಲಯ ಅರಣ್ಯಾಧಿಕಾರಿ HS ಶ್ರೀಲಕ್ಷ್ಮಿ ಅವರೊಂದಿಗೆ ಶಿಡ್ಲಘಟ್ಟ ಅರಣ್ಯ ರಕ್ಷಕ TD ಸಂದೀಪ್ ಮತ್ತು ಅರಣ್ಯ ಕ್ಷೇಮಾಭಿವೃದ್ಧಿ ನೌಕರ ಎಶ್ರೀರಾಮಯ್ಯ ಕೂಡ ಮುಖ್ಯಮಂತ್ರಿಗಳ ಗೌರವಕ್ಕೆ ಪಾತ್ರರಾಗಲಿದ್ದಾರೆ. ಕಳೆದ ಆಗಸ್ಟ್ ತಿಂಗಳಿನಲ್ಲಿ ವಲಯ ಅರಣ್ಯಾಧಿಕಾರಿ HS ಶ್ರೀಲಕ್ಷ್ಮಿ ಅವರು ತಮ್ಮ ಕೆಲಸವೇ ಸಿಬ್ಬಂದಿಯೊಂದಿಗೆ ತಾಲೂಕಿನ ವರದನಾಯಕನಹಳ್ಳಿಯಲ್ಲಿ Survey No. 10 ಅರಣ್ಯ ಭೂಮಿಯನ್ನು ರಾತ್ರೋರಾತ್ರಿ ಉಳಲು ಬಂದವರನ್ನು ಗಟ್ಟಿತನದಿಂದ ಎದುರಿಸಿದರು. ಹಲವು ಮುಖಂಡರಿಂದ ಬೆದರಿಕೆ ಕರೆಗಳು ಬಂದರೂ ಜಗ್ಗದೆ 1 ಇಂಚು ಕೂಡ ಅರಣ್ಯದ ಜಮೀನನ್ನು ಬಿಡುವುದಿಲ್ಲ ಎಂದು ಹಠ ತೊಟ್ಟು ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಿ ಇಲಾಖೆಯಿಂದ ಅಲ್ಲಿ ಗಿಡಗಳನ್ನು ನೆಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಪರಿಶ್ರಮ, ಸೇವಾ ಕ್ಷಮತೆಯನ್ನು PCCF ಪುನತಿ ಶ್ರೀಧರ್ ಮತ್ತು ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಶ್ಲಾಘಿಸಿದರು. ಅರಣ್ಯಾಧಿಕಾರಿ ಲಕ್ಷ್ಮಿ ಅರಣ್ಯದಲ್ಲಿ ಅಪಘಾತಕ್ಕೀಡಾದ ಜಿಂಕೆಯನ್ನು ಸಂರಕ್ಷಿಸಿ ಕಾಡಿಗೆ ಬಿಟ್ಟಿದ್ದಾರೆ. ಅರಣ್ಯ ಒತ್ತುವರಿಗಳಿಗೆ ಸಂಬಂಧಿಸಿದಂತೆ ವಿಚಾರಣಾ ವರದಿಯನ್ನು ಸಲ್ಲಿಸಿದ್ದಾರೆ. 2020 ತಲಕಾಯಲ ಬೆಟ್ಟ ವ್ಯಾಪ್ತಿಯ 4 ಎಕರೆ ಅರಣ್ಯ ಒತ್ತುವರಿ ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 2 ವರ್ಷಗಳಲ್ಲಿ ಅರಣ್ಯ ಉಳಿಸುವಲ್ಲಿ 200 FIR ದಾಖಲಿಸಿದ್ದಾರೆ. ಒಟ್ಟಾರೆ ಕಾಡನ್ನು ರಕ್ಷಿಸಿ ನಾಡನ್ನು ಉಳಿಸಿ ಎಂಬ ಮಾತನ್ನು ಅಕ್ಷರ ಅಳವಡಿಸಿಕೊಂಡು ತನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ ನಿರ್ವಹಣೆ ಮಾಡಿ ಎಲ್ಲರಿಗೂ ಮಾದರಿಯಾಗುವ ಲಕ್ಷ್ಮಿಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಜಗದೀಶ್ ಬಾಬು, ಶಿಡ್ಲಘಟ್ಟ. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ವಿವಿಧೆಡೆ ಸುಮಾರು 6 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ನೆಲಮಂಗಲ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಚಾಲನೆ ನೀಡಿದರು. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ವಿವಿಧೆಡೆ ಸುಮಾರು 6 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ನೆಲಮಂಗಲ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಚಾಲನೆ ನೀಡಿದರು. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ವಿವಿಧೆಡೆ ಸುಮಾರು 6 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ನೆಲಮಂಗಲ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಚಾಲನೆ ನೀಡಿದರು. ಸೋಂಪುರ ಹೋಬಳಿಯ ಶಿವಗಂಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂತಘಟದಲ್ಲಿ ಸುಮಾರು 1 ಕೋಟಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ಕಾಮಗಾರಿ ಮತ್ತು ಬಹುದಿನಗಳಿಂದ ಕಿರಿದಾಗಿದ್ದ ವೀರಸಾಗರ ಗ್ರಾಮಕ್ಕೆ ಡಾಂಬರ್ ರಸ್ತೆ ಅಗಲೀಕರಣ, ಬೇಗೂರು ಪಂಚಾಯಿತಿಯ ವ್ಯಾಪ್ತಿಯ ಆನಂದ ನಗರ ಗ್ರಾಮದಲ್ಲಿ 50 ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಹಾಗೂ ವೀರನಂಜೀಪುರದಿಂದ ಕಾಚನಹಳ್ಳಿವರೆಗೆ ಡಾಂಬರ್ ರಸ್ತೆಗೆ ಚಾಲನೆ ನೀಡಿ ಗುದ್ದಲಿ ಪೂಜೆ ನಡೆಸಿ ಶಂಕುಸ್ಥಾಪನೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಇಲಾಖೆ ಹಾಗೂ PWD ಇಲಾಖೆ
ಇಲಾಖೆಗಳ ಅನುದಾನದಡಿಯಲ್ಲಿ ಸುಮಾರು 6 ಕೋಟಿ ವೆಚ್ಚದಲ್ಲಿ ರಸ್ತೆ ಅಗಲೀಕರಣ, ಡಾಂಬರೀಕರಣ, ಸಿಮೆಂಟ್ ರಸ್ತೆ ಚರಂಡಿ ಹಾಗೂ ಸಿಮೆಂಟ್ ಸ್ಲ್ಯಾಬ್ಗಳು ಸೇರಿದಂತೆ ಹಲವಾರು ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡುತ್ತಿದ್ದು ಗುಣಮಟ್ಟವನ್ನು ಕಾಯ್ದಿರಿಸುವಂತೆ ಸೂಚಿಸಿದರು. ಈ ಯೋಜನೆ ಏನು ಅಂತ ಅಂದರೆ, ಮೊದಲು ಈ ವೀರ ಸಾಗರ ಗಿಡದಿರ ಸಾಗರ ಗಿಡದಿರ ಸಾಗರ ಅಂತ ಅನ್ನೋರು, ಈಗ 3875 ಎಕರೆ ಏನು ಇಂಡಸ್ಟ್ರಿಯಲ್ ಏರಿಯಾಗೆ ಇಂಪ್ರೂವ್ಮೆಂಟ್ ಆದಮೇಲೆ ಅದು ದೊಡ್ಡ ವೀರ ಸಾಗರ ಆಗೋಗ್ಬಿಟ್ಟೈತೆ. ಈ ವೀರ ಸಾಗರ ರೋಡು ನಾಗವಲ್ಲಿ ರೋಡ್ಗೆ ಕನೆಕ್ಟ್ ಆಗ್ತೈತೆ. ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮಗಳನ್ನ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಮ್ಮ MLA ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ ಅವರು ಕೈಗೆತ್ತಿಕೊಂಡಿದ್ದಾರೆ. ಇಂಥ ಒಂದು ದೊಡ್ಡ ದೊಡ್ಡಂಥ ಕಾರ್ಯಕ್ರಮಗಳು ಆಗಬೇಕು, ಹಳ್ಳಿಗಳು ಉದ್ಧಾರ ಆಗಬೇಕು, ಅಲ್ಪಸಂಖ್ಯಾತರು ಮತ್ತು ಇದರಿಂದ ಹಿಂದುಳಿದ ವರ್ಗದವರ ಅಭಿವೃದ್ಧಿ ಇಲಾಖೆ ವತಿಯಿಂದ ಇಂಥ ಒಂದು ರೋಡನ್ನು PWD ಸೇರಿಸಿ, ಇದೇನು ಅಂತ ಅಂದ್ರೆ ನಾಗವಲ್ಲಿ ರೋಡ್ನ PWD ಸೇರಿಸಿ, PWD ಇಂದ ತಿರುಗಾ ಅದನ್ನು ಹೆಚ್ಚಿ ಅನುದಾನ ಕೊಟ್ಟು 5.5 meter ವೈಡ್ ಅನ್ನು ಮಾಡಿ ದೊಡ್ಡದಾದಂಥ ರಸ್ತೆನ ಒಂದು ವೀರ ಸಾಗರ ಅಂತ ಗ್ರಾಮಕ್ಕೆ ಕೊಡ್ತಾ ಇದ್ದಾರೆ ನಮ್ಮ MLA ಅವರು ಅಂತ ಅಂದರೆ, ನಮ್ಮ MLA ಅವರ ಸಾಧನೆ ತುಂಬ ಮುಖ್ಯವಾದದ್ದು ಮತ್ತು ಪ್ರಶಂಸನೀಯವಾದಂಥ. ಇವತ್ತೆಲ್ಲ ಪೂಜೆ ಮಾಡುವ ತಗಿಕುಪ್ಪೆ ಶ್ರೀಧರ್, ಈ ಡಿಜಿಟಲ್ ನ್ಯೂಸ್, ನೆಲಮಂಗಲ. ಕುಣಿಗಲ್ ತಾಲೂಕಿನ ಕೊತ್ತಗೆರೆ ಹೋಬಳಿಯಲ್ಲಿನ ವಾಣಗೆರೆ ಗ್ರಾಮದಲ್ಲಿನ ದಯಾಕಿರಣ ದತ್ತು ಕೇಂದ್ರದಲ್ಲಿ ಮಾತಾಪಿತೃಗಳ ಸಮಾಗಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾನೂನಿನ ಅಡಿಯಲ್ಲಿ ಕೆಲಸ ನಿರ್ವಹಿಸಿ ಅದರಿಂದ ಮತ್ತೊಬ್ಬರಲ್ಲಿ ಆನಂದ ತೃಪ್ತಿ ಉಂಟು ಮಾಡಿದರೆ ಆ ಕೆಲಸ ತೃಪ್ತಿದಾಯಕ ಕೆಲಸವಾಗುತ್ತದೆ ಎಂದು ತುಮಕೂರು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ರಾಘವೇಂದ್ರ ಶೆಟ್ಟಿಗಾರ್ ತಿಳಿಸಿದರು. ಕುಣಿಕಲ್ ತಾಲೂಕಿನ ಕೊತ್ತಗೆರೆ ಹೋಬಳಿಯಲ್ಲಿನ ವಾಣಗೆರೆ ಗ್ರಾಮದಲ್ಲಿನ ದಯಾಕಿರಣ ಮತ್ತು ದತ್ತು ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾದ ದತ್ತು ಪಡೆದ ಮತ್ತು ಪ್ರಸ್ತಾಪಿತ ದತ್ತು ಪಡೆಯಲು ಉದ್ದೇಶಿಸಿರುವ ಮಾತಾಪಿತೃಗಳ ಸಮಾಗಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ದತ್ತು ಕೇಂದ್ರವು ನಿಜಕ್ಕೂ ಮಕ್ಕಳು ಇಲ್ಲದ ಕುಟುಂಬದವರಲ್ಲಿ ಆನಂದ ಉಂಟು ಮಾಡುವ ದೈವಿಕ ರೂಪದಲ್ಲಿದ್ದು ಕೆಲಸ ಮಾಡುತ್ತಿದೆ. ಇಲ್ಲಿ ಕೆಲಸ ನಿರ್ವಹಿಸುವ ಹಾಗೂ ಇದರೊಂದಿಗೆ ಸಂಪರ್ಕದಲ್ಲಿರುವ ಎಲ್ಲ ಅಧಿಕಾರಿಗಳು ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ನಿರ್ವಹಿಸಿ ಒಂದು ಕುಟುಂಬದಲ್ಲಿ ಆನಂದ ಉಂಟು ಮಾಡುವ ಜೊತೆಯಲ್ಲಿ ನೆಮ್ಮದಿ ಕಲ್ಪಿಸುವ ಮೂಲಕ ಸಂತೃಪ್ತಿ ಹೊಂದಿದ್ದಾರೆ ಎಂದರು. ಕಾನೂನಿನಡಿಯಲ್ಲಿ ಎಷ್ಟು ಕೆಲಸವನ್ನ ಮಾಡ್ತೇವೆ, ಕಾನೂನಿನ ಚೌಕಟ್ಟಿನಲ್ಲಿ ಎಷ್ಟು ಕೆಲಸವನ್ನ ಮಾಡ್ತೇವೆ ಅದು ಮುಖ್ಯವಾಗುವುದಿಲ್ಲ. ಆ ಕಾನೂನಿನ ಚೌಕಟ್ಟಿನಲ್ಲಿ ಮಾಡುವಂತ ಕೆಲಸದಿಂದ ನಾವು 4 ಜನರ ಮುಖದಲ್ಲಿ ನಗುವನ್ನು ತರ್ತೇವಲ್ಲ, ಅದು ನಮಗೆ ಆತ್ಮಸಂತೋಷವನ್ನು ಕೊಡ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇನ್ನೂ ಹೆಚ್ಚೆಚ್ಚು ಮಕ್ಕಳನ್ನು ದತ್ತು ಕೊಡುವಂತ ಆಗಲಿ, ಮಕ್ಕಳಿಗೆ ಒಂದು ನೆಲೆ ಸಿಕ್ಕಲಿ. ಸುಭಾಷಿತದಲ್ಲಿ ಒಂದು ಮಾತಿದೆ, ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತಿಯಂತ ಷೋಡಶೇ ವರ್ಷೆ ಪುತ್ರ ಮಿತ್ರವದ ಆಚರಣೆ ಅಂತನ್ನುವಂಥದ್ದು. ಮಕ್ಕಳನ್ನು 5 ವರ್ಷದವರೆಗೆ ಲಾಲನೆ ಮಾಡಬೇಕು, ಪ್ರೀತಿ ತೋರಿಸಬೇಕು. ಆ ಪ್ರೀತಿಯನ್ನ ತೋರಿಸುವಲ್ಲಿ ದತ್ತು ಕೇಂದ್ರ, ಅದೇ ರೀತಿಯಾಗಿ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ವಾಸಂತಿ ಉಪಾರ್ ಮಾತನಾಡಿ, 7-14 ವರ್ಷದ ಮಕ್ಕಳನ್ನ ದತ್ತು ನೀಡಬಹುದು, ಆದರೆ ಆ ಮಕ್ಕಳ ಬೌದ್ಧಿಕ ಬೆಳವಣಿಗೆ ಆಗಿರುವ ಕಾರಣ ಆ ಮಕ್ಕಳು ದತ್ತು ಪಡೆಯಲು ಇಚ್ಛಿಸಿರುವ ಮನೆಯಲ್ಲಿ ವಾಸ ಮಾಡಲು ಒಪ್ಪಬೇಕು. ದತ್ತು ನೀಡಿದ ನಂತರ 3 ವರ್ಷಗಳ ಕಾಲ ದತ್ತು ಪಡೆದವರು ಮಕ್ಕಳ ಪಾಲನೆ ಎಷ್ಟರ ಮಟ್ಟಿಗೆ ಮಾಡುತ್ತಾರೆಂದು ಏಜೆನ್ಸಿ ಮೂಲಕ ಗಮನಿಸಲಾಗುವುದು. ನಂತರದ ದಿನಗಳಲ್ಲಿ ಆ ಬಗ್ಗೆ ಮಾಹಿತಿ ಪಡೆಯುತ್ತೇವೆ. ಈ ನಿಟ್ಟಿನಲ್ಲಿ ದತ್ತು ಪಡೆದವರ ಜವಾಬ್ದಾರಿ ಹೆಚ್ಚಿರುತ್ತದೆ. ಒಂದು ಮಗುವನ್ನ ದತ್ತು ಪಡೆದಲ್ಲಿ ಅದು 2 ಜೀವಿಗಳ ನಡುವಿನ ಭಾವನಾತ್ಮಕ ಸಂಬಂಧಕ್ಕೆ ಹೆಚ್ಚು ಬೆಲೆ ಇರುತ್ತದೆ. ಈ ನಿಟ್ಟಿನಲ್ಲಿ ದತ್ತು ಪಡೆದವರು ಉತ್ತಮವಾಗಿ ನಡೆದುಕೊಳ್ಳುವ ಮೂಲಕ ದತ್ತು ಪಡೆದ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲು ಕಾರಣವಾಗುತ್ತದೆ ಎಂದರು. ತಂದೆ ತಾಯಿಯ ಇಬ್ಬರದ್ದು ಕಾಂಪೋಸಿಟ್ ವಯಸ್ಸು 90 ಒಳಗಡೆ ಇದ್ರೆ ಮಾತ್ರ ಚಿಕ್ಕ ಮಕ್ಕಳನ್ನ ಕೊಡ್ತೀವಿ, 90 ಮೀರಿದ್ರೆ ತಾವು ಹೇಳಿದಂಗೆ ದೊಡ್ಡ ಮಕ್ಕಳನ್ನೇ ಕೊಡೋದು. ಈಗ ಕೆಲವೊಬ್ಬರಿಗೆ ಏನಾಗುತ್ತೆ, ದೊಡ್ಡ ಮಕ್ಕಳು ತಗೊಂಡ್ರೆ ಹೊಂದ್ಕೊಳ್ಳೋದಿಲ್ಲ ಫ್ಯಾಮಿಲಿಗೆ, ನ್ಯೂ ಬೋರ್ನ್ ಬೇಬೀಸ್ ಆದ್ರೆ ಹೊಂದ್ಕೊಳ್ತಾರೆ ಅಂತ ನಿಮ್ಮ ಅಭಿಪ್ರಾಯ ಇರುವಂತವರೇ ಬಂದ್ರೆ ನಿಮ್ಗೆ ತುಂಬಾ ಒಳ್ಳೇದು. ಕೆಲವರು ವಯಸ್ಸಾಗ್ಬಿಟ್ಟಿರುತ್ತೆ, ಬಟ್ ಚಿಕ್ಕ ಚಿಕ್ಕ ಮಕ್ಕಳನ್ನ ಕೊಡಿ ಅಂತ ಕೇಳ್ತಾರೆ. ನಮ್ಗೆ ಕೊಡೋಕೆ ಬರೋದಿಲ್ಲ, ರೂಲ್ಸ್ ಪ್ರಕಾರ ಕೊಡೋದು ಇಲ್ಲ. ಬಟ್ ದೊಡ್ಡ ಮಕ್ಕಳದ್ದು ಸಂಖ್ಯೆ ಸ್ವಲ್ಪ ಕಡಿಮೆ ನಮ್ಮಲ್ಲಿ. ಈಗ ನ್ಯೂ ಬೋರ್ನ್ ಬೇಬೀಸ್ ಎಷ್ಟು ಸಿಗ್ತಾರೋ ಅಡಾಪ್ಷನ್ ಕೊಡೋದಕ್ಕೆ, ದೊಡ್ಡ ವಯಸ್ಸಿನ ಮಕ್ಕಳು ನಮ್ಗೆ ಸಿಗೋದು ತುಂಬಾ ಕಡಿಮೆ. ಬಟ್ ಸಿಕ್ಕಂತ ಮಕ್ಕಳನ್ನ ನಾವು ಖಂಡಿತವಾಗ್ಲೂ ನಮ್ಮ ತುಮಕೂರು ಗರ್ಲ್ಸ್ ಹೋಮ್ ಇಂದಾನೆ, ನಾನು 8 ಒಂದು ಮಗು, 10 ಒಂದು ಮಗು, 14 ಒಂದು ಮಗು, 16 ಒಂದು ಮಗು, ಇಷ್ಟು ದೊಡ್ಡ ಮಕ್ಕಳನ್ನ ನಾವು ದತ್ತು ಕೊಟ್ಟಿದ್ದೀವಿ. ಮತ್ತೆ ಮಕ್ಕಳು ಕೂಡ ತುಂಬಾನೇ ಚೆನ್ನಾಗಿ ಫ್ಯಾಮಿಲಿ ಜೊತೆಗೆ ಹೊಂದ್ಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ದಯಾಭವನ ಸಂಸ್ಥೆಯ ಕಾರ್ಯದರ್ಶಿ ಜಿನೇಶ್ ಕೇವರ್ಗೆ, ನಿವೃತ್ತ ನ್ಯಾಯಾಧೀಶರಾದ ಪಿಚಿ ಚಾಕು, ರಾಜ್ಯ ICPS ಸಂಸ್ಥೆಯ ಯೋಜನಾ ನಿರ್ದೇಶಕಿ ಶೈಲಜಾ, ಸಂಯೋಜನಾ ಅಧಿಕಾರಿ ವಿಜಿ ರಮೇಶ್ ಸೇರಿದಂತೆ ಇತರರು ಇದ್ದರು. ಆನಂದ್, ಎ ಡಿಜಿಟಲ್ ನ್ಯೂಸ್, ಕುಣಿಗಲ್.
ಬೆಳಗಾವಿ ಜಿಲ್ಲೆಯ ಮೂಡಲಗಿಯಲ್ಲಿ ನಡೆಯುತ್ತಿರುವ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕೊರೋನಾ ಅಡ್ಡಗಾವಲಾಗಿದ್ದು ಸಾಹಿತ್ಯ ಸಮ್ಮೇಳನವನ್ನು ಮುಂದೂಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ನಡೆಯುತ್ತಿರುವ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕೊರೋನಾ ಅಡ್ಡಗವಲಾಗಿದ್ದು ಸಾಹಿತ್ಯ ಸಮ್ಮೇಳನವನ್ನು ಮುಂದೂಡಲಾಗಿದೆ. ಕೊರೋನಾ ವೈರಸ್ ಹರಡುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಸಭೆ ಸಮಾರಂಭಗಳು ನಡೆಯದಂತೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಸೂಚಿಸಿದ್ದು, ಈ ಹಿನ್ನೆಲೆಯಲ್ಲಿ ಮೂಡಲಗಿಯಲ್ಲಿ ಆಯೋಜಿಸಲಾಗಿದ್ದ ಅಕ್ಷರ ಜಾತ್ರೆಯನ್ನು ಮುಂದೂಡಲಾಗಿದೆ. ಇಂದು ನಡೆಯಬೇಕಿದ್ದ ಸಾಹಿತ್ಯ ಸಮ್ಮೇಳನಕ್ಕೆ ಸಕಲ ತಯಾರಿಯನ್ನ ಮಾಡಿಕೊಂಡಿದ್ದ ಸಾಹಿತ್ಯಾಸಕ್ತರು ಸನ್ಮಾನದ ಸಲಕರಣೆಗಳೊಂದಿಗೆ ಎಲ್ಲವನ್ನ ಸಿದ್ಧತೆ ಮಾಡಿಕೊಂಡಿದ್ದರು. ಆದರೆ ಸಿಎಂ ಆದೇಶದಿಂದಾಗಿ ತಾಲೂಕಿನಲ್ಲಿ ಆಯೋಜನೆ ಮಾಡಿದಂತಹ ಸಮ್ಮೇಳನವನ್ನು ಮುಂದೂಡಿರುವುದಾಗಿ ಅಧ್ಯಕ್ಷ ಸಿದ್ದರಾಮ ದ್ಯಾಗನಹಟ್ಟಿ ತಿಳಿಸಿದರು. ಕಾರಣ, ಕರ್ನಾಟಕ ಸರ್ಕಾರವು ಯಾವುದೇ ಸಭೆ ಸಮಾರಂಭಗಳನ್ನು ನಡೆಸಬಾರದೆಂಬ ಆದೇಶ ಹೊರಡಿಸಿದ ಕಾರಣವಾಗಿ ಇಂದು ಮೂಡಲಗಿಯಲ್ಲಿ ನಡೆಯಬೇಕಾಗಿದ್ದ ಅದ್ದೂರಿ ಕನ್ನಡ ಸಾಹಿತ್ಯ ಸಮ್ಮೇಳನವು ರದ್ದುಗೊಂಡಿದೆ. ಕರ್ನಾಟಕ ರಾಜ್ಯಕ್ಕೆ ಕರೋನಾ ವೈರಸ್ನ ಭೀತಿ ಇರುವುದರಿಂದ ಈ ಒಂದು ಆದೇಶವನ್ನು ಹೊರಡಿಸಿದ್ದು, ಸಾರ್ವಜನಿಕರು ಕರೋನಾ ವೈರಸ್ ಬಗ್ಗೆ ಭಯಪಡುವ ಅಗತ್ಯವಿಲ್ಲ. ಆದರೂ ಸಹ ಮುಂಜಾಗ್ರತಾ ಕ್ರಮವಾಗಿ ಒಂದು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಎಲ್ಲ ಕನ್ನಡ ಮನಸ್ಸುಗಳು ಸೇರಿಕೊಂಡು ಈ ಒಂದು ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರು ಸ್ವಚ್ಛತೆಯನ್ನು ಕಾಪಾಡುವ ಜೊತೆಗೆ ಹರಿಹರ ನಗರಸಭೆ ಸಭಾಂಗಣದಲ್ಲಿಂದು 2020-21 ಒಂದನೆಯ ಸಾಲಿನ ಬಜೆಟ್ ಅನ್ನು ದಾವಣಗೆರೆ ಜಿಲ್ಲಾಧಿಕಾರಿ ಮಹಾಂತೇಶ್ ಬೆಳಗಿ ಮಂಡನೆ ಮಾಡಿದರು. ಹರಿಹರ ನಗರಸಭೆ ಸಭಾಂಗಣದಲ್ಲಿಂದು 2020-21 ಒಂದನೇ ಸಾಲಿನ ಆಯವ್ಯಯ ಬಜೆಟ್ ಅನ್ನು ದಾವಣಗೆರೆ ಜಿಲ್ಲಾಧಿಕಾರಿ ಮಹಾಂತೇಶ್ ಬೆಳಗಿ ಮಂಡನೆ ಮಾಡಿದರು. ಇಂದು ಹರಿಹರ ನಗರಸಭೆ ಸಭಾಂಗಣದಲ್ಲಿನ ಜನಸ್ನೇಹಿ ಬಜೆಟ್ ಮಂಡಿಸಿದ ಅವರು, ಸಾರ್ವಜನಿಕರ ಅಗತ್ಯ ಮೂಲಭೂತ ಸೌಲಭ್ಯ ನೀಡುವ ನಿಟ್ಟಿನಲ್ಲಿ ಹೆಚ್ಚಿನ ಗಮನ ಹರಿಸಲಾಗಿದೆ. ಸರ್ಕಾರದಿಂದ ಬರಬಹುದಾದ ಅನುದಾನಗಳ ವಿವರಿಸಿದ ಜಿಲ್ಲಾಧಿಕಾರಿಗಳು 2020-21 ಸಾಲಿನ ನಗರಸಭೆಗೆ ವಿವಿಧ ಮೂಲಗಳಿಂದ ನಿರೀಕ್ಷಿತ ಆದಾಯದ ವಿವರಗಳಾದ ಮನೆ ಕಂದಾಯ, ನೀರಿನ ತೆರಿಗೆ, ಟ್ರೇಡ್ ಲೈಸೆನ್ಸ್, ಜಾಹೀರಾತು ಶುಲ್ಕ, ನಗರಸಭೆ ಮಳಿಗೆ ಬಾಡಿಗೆ, ಕಟ್ಟಡ ಪರವಾನಿಗೆ, ಹೀಗೆ ಅನೇಕ ವಿಚಾರಗಳ ಒಳಗೊಂಡ ಬಜೆಟ್ ಅನ್ನು ಮಂಡಿಸಿದರು. 2,75,000 ಒಟ್ಟು ಜಮಾ 44,67,70,000 ಆಗ್ತದೆ. ಅದೇ ರೀತಿ ರಾಜಸ್ವ ನಾವು ಪಾವತಿ ಮಾಡುವಂಥದ್ದು 18,71,78,000, ಬಂಡವಾಳ ಪಾವತಿ ಮಾಡ್ತಾ ಇರೋದು 8,60,00,000, ಅಸಾಮಾನ್ಯ ಖಾತೆ ಪಾವತಿ ಮಾಡ್ತಾ ಇರೋದು 9,02,75,000, ಒಟ್ಟು ಪಾವತಿ ಮಾಡ್ತಾ ಇರೋದು 36,44,53,000, ಅಂತಿಮ ಶುಲ್ಕ 8,03,17,000, ಉಳಿತಾಯ ಬಜೆಟ್ 4,50,000 ರೂಪಾಯಿಗಳನ್ನು ಇದಾಗಿರ್ತದೆ. ಇದಿಷ್ಟು ನಾವು ಬಜೆಟ್ಟಿನ ಪ್ರಮುಖ ಅಂಶಗಳನ್ನು ಪ್ರೆಸೆಂಟ್ ಮಾಡಿದ್ದೇನೆ. ನನಗೆ ಬಜೆಟ್ ಪ್ರೆಸೆಂಟ್ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸರ್ವ ಸದಸ್ಯರಿಗೆ, ಮಾಧ್ಯಮ ಸ್ನೇಹಿತರಿಗೆ. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಕರೋನಾ ವೈರಸ್ ಪತ್ತೆಯಾಗಿಲ್ಲ. ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವಾಗಿ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಎಲ್ಲ ರೀತಿಯ ಸಿದ್ಧಗೊಂಡಿದ್ದು, ಸಂಬಂಧಿಸಿದ ಸಾರ್ವಜನಿಕ ಆಸ್ಪತ್ರೆಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಸಾರ್ವಜನಿಕರು ಭಯಪಡುವ ಅಗತ್ಯವಿಲ್ಲ. ಆದಷ್ಟು ಶುಚಿತ್ವದ ಕಡೆ ಗಮನ ಕೊಟ್ಟು ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದರು. ಇನ್ನು ರಾಜ್ಯ ಸರ್ಕಾರವೂ ಸಹ ಕರೋನಾ ವೈರಸ್ ಹರಡದಂತೆ ಮುಂಜಾಗ್ರತಾ ಕ್ರಮವಾಗಿ ಸಭೆ ಸಮಾರಂಭಗಳನ್ನು ನಿಷೇಧಿಸಿದ್ದು, ಶಾಲಾ ಕಾಲೇಜುಗಳಿಗೆ ಈಗಾಗಲೇ ರಜೆ ಘೋಷಿಸಲಾಗಿದೆ ಎಂದು ಹೇಳಿದರು. ಹರಿಹರದ ಸರ್ಕಾರಿ ಆಸ್ಪತ್ರೆಯು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿರುವ ಏಕೈಕ ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆ ಎಂಬ ಹೆಗ್ಗಳಿಕೆ ಪಾತ್ರವಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಯಶೋಧಮ್ಮ ಮರಳುಸಿದ್ದಪ್ಪ ತಿಳಿಸಿದರು. ಹರಿಹರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿದ್ದು, ಜಿಲ್ಲೆಯ ಏಕಾಏಕಿ ಸುಸಜ್ಜಿತವಾದ ಸರ್ಕಾರಿ ಆಸ್ಪತ್ರೆ ಎಂಬ ಹೆಗ್ಗಳಿಕೆಯನ್ನು ಪಡೆದಿದೆ ಎಂದು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಯಶೋಧಮ್ಮ ಮರಳುಸಿದ್ದಪ್ಪ ಹೇಳಿದರು. ರೋಗಿಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಇಲ್ಲಿನ ವೈದ್ಯರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸ್ವಚ್ಛತೆಯಲ್ಲಿ ಹರಿಹರದ ಸಾರ್ವಜನಿಕರ ಆಸ್ಪತ್ರೆ ಪ್ರಥಮ ಸ್ಥಾನದಲ್ಲಿದೆ ಹಾಗೂ ರೋಗಿಗಳಿಗೆ ಅನುಕೂಲಕರವಾಗುವ ಯಂತ್ರೋಪಕರಣಗಳು ಸೌಲಭ್ಯ ಹೊಂದಿದ್ದು, ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿದ್ದೇವೆ. ಈಗ ಸಾರ್ವಜನಿಕ ಆಸ್ಪತ್ರೆ ಬಟ್ಟೆ ತೊಳೆದ್ರೆ ಅಲ್ಲಿ ನೀರು ವ್ಯವಸ್ಥೆನೇ ಸರಿ ಇಲ್ಲ, ಅದು ಮುಖ್ಯವಾಗಿ ಮೊದಲು ವ್ಯವಸ್ಥೆ ಆಗ್ಬೇಕು. ಈಗ ಈ ಆಸ್ಪತ್ರೆಯನ್ನು 100 ಬೆಡ್ಡಿಗೆ ಇದು ಏರ್ಸಿದ್ದಾರೆ, ಬಟ್ ಇನ್ನೂ ಅಪ್ರೂವಲ್ ಆಗಿ ಬಂದಿಲ್ಲಲ್ಲ, ಅದಕ್ಕೇನು ಹೇಳ್ತೀರಾ?
ಒತ್ತಡ ಆಗ್ತಾರೆ ಈಗ ಅದ್ರ ಬಗ್ಗೆ ಗಮನ ಕೊಡ್ತಾರೆ. ನಾವು ಅದಕ್ಕೋಸ್ಕರನೇ ಅದ್ರಲ್ಲೇನು ಅವ್ಯವಸ್ಥೆ ಇದೆ ಅದನ್ನ ಸರಿ ಮಾಡಕ್ಕೆ ಬಂದಿರೋದು. ಅದಕ್ಕೆ ನಾವು ಮೀಟಿಂಗ್ ಅಲ್ಲಿ ಮಾಡ್ತೀವಿ. ಸಾರ್ವಜನಿಕ ನಂತರ ಜಿಲ್ಲಾ ಪಂಚಾಯತ್ ಸದಸ್ಯ ಸ್ವಾಮಿ ಮಾತನಾಡಿ, ಹರಿಹರದ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಎಕ್ಸ್ರೇ ಸೌಲಭ್ಯವನ್ನು ಹೊಂದಿದ್ದು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಕಫ ತೆಗೆಯುವ ಯಂತ್ರೋಪಕರಣವನ್ನು ಹೊಂದಿರುವ ಆಸ್ಪತ್ರೆ ಎಂದು ಹೆಗ್ಗಳಿಕೆ ಪಡೆದಿದೆ. ಎಕ್ಸ್ರೇಗೆ ಸಂಬಂಧಿಸಿದಂತೆ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ದರವನ್ನು ಪಡೆಯುವಂತೆ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳುತ್ತೇವೆ. ಆಸ್ಪತ್ರೆಯ ಸ್ವಚ್ಛತೆ ವಿಚಾರದಲ್ಲಿ ಸಾರ್ವಜನಿಕರು ಸಹಕರಿಸುವುದು ಅಗತ್ಯವಾಗಿದೆ. ದೇಶಾದ್ಯಂತ ಕರೋನಾ ವೈರಸ್ ಹರಡುತ್ತಿದ್ದು ಕರೋನಾ ಶಂಕಿತ ರೋಗಗಳನ್ನು ದಾಖಲು ಮಾಡಿಕೊಂಡು ಚಿಕಿತ್ಸೆ ನೀಡುವ ಮುಂಜಾಗ್ರತಾ ಕ್ರಮವನ್ನು ಆಸ್ಪತ್ರೆಯು ಸಿದ್ಧಪಡಿಸಿಕೊಂಡಿದೆ ಎಂದು ಹೇಳಿದರು. ಕೊಡಲೇಬಾರ್ದು, ಹೊರಗಡೆ ಬರೆದು ಕೊಡುವಂಥದ್ದು ಏನಪ್ಪ ಅಂತಂದರೆ ಭಾಳ ಅನಿವಾರ್ಯತೆ ಇದ್ದು, ನಮ್ಮಲ್ಲಿ ಕಾರಣಾಂತರದಿಂದ ಸಪ್ಲೈ ಡಿಲೇ ಆಗಿದ್ದರೆ ಅಥವಾ ಸಪ್ಲೈದಲ್ಲಿ ಏನಾರ ಸಮಸ್ಯೆ ಇದ್ದರೆ ಅವಾಗ ಭಾಳ ಅನಿವಾರ್ಯ, ಭಾಳ ಬೇಕಾಗಿರುತ್ತೆ, ಅವಾಗ ಬರೀಬೇಕು ಹೊರತು ಅದನ್ನು ಇರೋಂಥ ಮೆಡಿಷನ್ನು ಡೈಲಿ ಅವ್ರಿಗೆ ಬರ್ಕೊಡೋಂಥದ್ದು ತಪ್ಪು. ಅದನ್ನು ಅಧ್ಯಕ್ಷರು ಸುಮಾರು ಸರಿ ಈಗೆಲ್ಲ ನೋಡಿದ್ದಾರೆ, ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದಾರೆ. ಆ ರೀತಿ ಆಗಕ್ಕೆ ಕೊಡೋಂಗಿಲ್ಲ, ಆ ರೀತಿ ಆಗಲೂಬಾರ್ದು. ತಾವು ಇವತ್ತು ಭೇಟಿ ಕೊಟ್ಟಿರೋದ್ರಿಂದ ಆಸ್ಪತ್ರೆ ಸ್ವಚ್ಛವಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ನೀವು ತಿಂಗಳಲ್ಲಿ ಎರಡು ಟೈಮ್ ನಾವು ಭೇಟಿ ಕೊಟ್ಟಿರೋದು ಅನಿವಾರ್ಯ, ನಾವು ಯಾರಿಗೂ ತಿಳಿಸಿ ಬಂದಿರೋದು. ನಮಗೆ ಗಮನಕ್ಕಿರಂಗೆ ಸ್ವಚ್ಛತೆ ಇದೆ, ಇನ್ನೂ ಹೆಚ್ಚಿನ ಸ್ವಚ್ಛತೆ ಮಾಡೋದ್ರ ಬಗ್ಗೆನೂ ಹೇಳಿದ್ದಾರೆ, ಸೂಚನೆ ಮಾಡಿದ್ದಾರೆ. ಆಮೇಲೆ ಮುಂಚೆಗೆ ಕಂಪೇರ್ ಮಾಡಿದರೆ ಗುಡ್, ಯಾಕೆಂತಂದರೆ ಭಾಳ ಪತ್ರಿಕೆದಲ್ಲೂ ನೀವೆಲ್ಲದೂ ಮಾಡಿದ್ರಿ, ನಾವು ಜನಪ್ರತಿನಿಧಿಗಳಾಗಿ ಪದೇ ಪದೇ ಭೇಟಿ ಕೊಟ್ವಿ. ಮತ್ತು ಈಗೆಲ್ಲ ಭಾಳ ಆ ಥರದ ಈ ಥರದ ಕಾಯಿಲೆಗಳು ಭಾಳ ಇರೋ ಕಡೆಯಿಂದ ಈಗೆಲ್ಲ ಕಡೆಗೂ ಅವೇರ್ನೆಸ್ ಬಂದಿದೆ, ಸ್ವಚ್ಛತೆ ಇಟ್ಕೋಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಅದು ಮೂಡಿರೋ ಕಡೆಯಿಂದ. ಆಮೇಲೆ ಇನ್ನೊಂದೇನಪ್ಪ ನಿಮ್ಮ ಮುಖಾಂತರ ವಿನಂತಿ ಏನಪ್ಪ ಅಂತಂದರೆ, ಸಾರ್ವಜನಿಕರು ಸರ್ಕಾರದ್ದು ಎಲ್ಲ ರೀತಿಯ ಸೌಲಭ್ಯ ಕೊಡೋಕ್ಕೆ ಸರ್ಕಾರ ಭಾಳ ಮುಂದಿದೆ, ಸರ್ಕಾರ ಭಾಳ ಕೈ ಚಾಚಿ ಎಲ್ಲ ರೀತಿಯಿಂದ ಅನುಕೂಲತೆಗಳು ಕೊಡ್ತಾ ಇದೆ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಹಾಸ್ಪಿಟ್ಲಲ್ಲಿ ಅರಸೀಕೆರೆ ತಾಲೂಕಿನ ಸುಕ್ಷೇತ್ರ ಹಾರನಹಳ್ಳಿ ಕೋಡಿಮಠದಲ್ಲಿ ಶ್ರೀ ಮಹದೇಶ್ವರ ಜಾತ್ರಾ ಮಹೋತ್ಸವದ ಧಾರ್ಮಿಕ ಸಮಾರಂಭ ನಡೆಯಿತು. ಅರಸೀಕೆರೆ ತಾಲೂಕಿನ ಸುಕ್ಷೇತ್ರ ಹಾರನಹಳ್ಳಿ ಕೋಡಿಮಠದಲ್ಲಿ ನಡೆಯುತ್ತಿರುವ ಶ್ರೀ ಮಹದೇಶ್ವರ ಜಾತ್ರಾ ಮಹೋತ್ಸವದ ಧಾರ್ಮಿಕ ಸಮಾರಂಭ ನಡೆಯಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಂಜಾನೆಯಿಂದಲೇ ಕ್ಷೇತ್ರದ ಅಧಿದೇವತೆಗಳಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತಲ್ಲದೆ ಶಿವಲಿಂಗ ಮಹಾಸ್ವಾಮೀಜಿಗಳ ಗದ್ದುಗೆಗೆ ಅಭಿಷೇಕ ಬಿಲ್ವಾರ್ಚನೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಶ್ರೀಮಠದ ಸಂಪ್ರದಾಯದಂತೆ ನಡೆಯಿತು. ಕ್ಷೇತ್ರದ ದ್ವಾರ ಮಂಟಪ ಸೇರಿದಂತೆ ಮಠದ ಉದ್ದಗಲಕ್ಕೂ ಹಾಕಲಾಗಿದ್ದ ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರ ನೋಡಿದರ ಕಣ್ಣಿನ ಸೆಳೆಯಿತು. ಯಾಕೆಂತಂದ್ರೆ ನಾವೆಲ್ಲ ಬಾಲ್ಯದಲ್ಲಿ ಶಿವಯೋಗ ಮಂದಿರದಲ್ಲಿ ಇದ್ದಾಗ ಪೂಜ್ಯರು ಅಲ್ಲಿ ಆಗಮಿಸ್ತಾ ಇದ್ರು. ಬಹುಶಃ ನಾವು ಶಿವಯೋಗ ಮಂದಿರದಲ್ಲಿದ್ದಾಗ ಪೂಜ್ಯರು ಅತ್ಯಂತ ಮಾತೃ ಹೃದಯದಿಂದ ನಮಗೆಲ್ಲ ಆಶೀರ್ವಾದವನ್ನು ಮಾಡ್ತಾ ಇದ್ರು. ಅಂತಹ ಪೂಜ್ಯರನ್ನ ಪಡೆದಿರುವಂತ ನಾವೆಲ್ಲ ತಂಡರು, ಅಂತಹ ಪೂಜ್ಯರ ಒಂದು ಈ ಸಮಾರಂಭ ನಿಜವಾಗಲೂ ಈ ನಾಡಿಗೆ ಬಹಳ ದೊಡ್ಡ ಕೊಡುಗೆಯನ್ನ ನಮ್ಮ ಪೂಜ್ಯರು ಕೊಟ್ಟಿರುವುದು ಏನಂದ್ರೆ ಜ್ಞಾನದಾಸೋಹ, ಅಕ್ಷರ ದಾಸೋಹ, ಮಹಾದಾಸೋಹದ ಜೊತೆಗೆ ಮುಖ್ಯವಾಗಿ ನಮ್ಮ ಜನರಿಗೆ ಸಂಸ್ಕಾರವನ್ನು ನೀಡಿರುವಂತಹ ಯಾವುದಾದ್ರೂ ಒಂದು ಮಠ ಇದ್ರೆ ಅದು ಕೋಡಿ ಮಠ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನವೀನ್ ಕುಮಾರ್, ಈ ಡಿಜಿಟಲ್ ನ್ಯೂಸ್, ಅರಸೀಕೆರೆ. ತುಮಕೂರು ಜಿಲ್ಲೆಯಲ್ಲಿ ಕರೋನಾ ವೈರಸ್ ಪ್ರಕರಣ ದಾಖಲಾಗಿಲ್ಲವೆಂದು ಡಿಎಚ್ಒ ಡಾಕ್ಟರ್ ಚಂದ್ರಕಲಾರವರು ಶ್ರೀದೇವಿ ಆಸ್ಪತ್ರೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಕೊರೋನಾ ವೈರಸ್ ಪ್ರಕರಣ ಯಾವುದು ದಾಖಲಾಗಿಲ್ಲ. ಸಾರ್ವಜನಿಕರು ಯಾವುದೇ ವದಂತಿಗೆ ಕಿವಿಗೊಡಬಾರದು ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಚಂದ್ರಿಕಾ ಮನವಿ ಮಾಡಿದ್ದಾರೆ. ತುಮಕೂರಿನ ಶ್ರೀದೇವಿ ಆಸ್ಪತ್ರೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಚಂದ್ರಕಲಾರವರು, ಕೊರೋನಾ ವೈರಸ್ ಬಗ್ಗೆ ಶಂಕೆ ಇದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕೆಂದು ಕೋರಿದರು. ಕೊರೋನಾ ವೈರಸ್ ಜಿಲ್ಲೆಯಲ್ಲಿ ಕಾಣಿಸಿಕೊಂಡರೆ ಅವರಿಗೆ ಚಿಕಿತ್ಸೆ ನೀಡಲೆಂದು ಜಿಲ್ಲಾ ಆಸ್ಪತ್ರೆ ಸೇರಿದಂತೆ ಖಾಸಗಿ ಆಸ್ಪತ್ರೆಗಳಲ್ಲಿ ಐಸೋಲೇಟೆಡ್ ಘಟಕ ತೆರೆಯಲಾಗುವುದು ಎಂದು ಡಿಎಚ್ಒ ಅವರು ತಿಳಿಸಿದರು. ಮಾಸ್ಕ್ ಹಾಕಿಕೊಂಡರೆ ಕೊರೋನಾ ವೈರಸ್ ಬರುವುದಿಲ್ಲವೆಂಬ ಭಾವನೆ ತಪ್ಪು, ಆದರೆ ಮಾಸ್ಕ್ ಧರಿಸಲೇಬೇಕೆಂಬ ಅವಶ್ಯಕತೆ ಇಲ್ಲವೆಂದು ಡಿಎಚ್ಒ ಅವರು ಸ್ಪಷ್ಟಪಡಿಸಿದರು. ಮಾಸ್ಕ್ಗಳ ಬಗ್ಗೆ ಹೆಚ್ಚಿನದಾಗಿ ಪ್ರಚಾರ ಸಿಗ್ತಾ ಇದೆ, ಅದರ ಏನು ಅವೈಲಬಿಲಿಟಿ ಕಡಿಮೆ ಆಗ್ತಾ ಇದೆ, ದುಡ್ಡು ಜಾಸ್ತಿ ತಗೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜನ ಏನು ಆತಂಕ ಪಡ್ತಾ ಇದ್ದಾರೆ. ಅದಕ್ಕೆ ಅದರ ಬಗ್ಗೆ ಒಂದು ಸಣ್ಣ ಕ್ಲಾರಿಫಿಕೇಶನ್ನು, ಒಂದು ಸ್ಟೇಟ್ ಗೈಡ್ಲೈನ್ಸ್ ಪ್ರಕಾರ ಆ್ಯಂಡ್ ಎಲ್ಲ ಒಂದು ರಿಸರ್ಚ್ ಪ್ರಕಾರ ಈ ಮಾಸ್ಕ್ಗಳನ್ನು ಪ್ರತಿಯೊಬ್ಬರು ಹಾಕ್ಕೊಳ್ಳೇಬೇಕು. ಈ ಹಾಕ್ಕೊಂಡ್ರೆ ಮಾತ್ರ ಈ ಕಾಯಿಲೆಯಿಂದ ಮುಕ್ತವಾಗಿರಬಹುದು ಅನ್ನೋ ಒಂದು ಏನು ಮಾಹಿತಿ ತಗೊಂಡಿದ್ದಾರೆ, ಅದು ಖಂಡಿತವಾಗಿ ತಪ್ಪು ಮಾಹಿತಿ.
ಯಾವುದೇ ವ್ಯಕ್ತಿ ಕೆಮ್ಮು ನೆಗಡಿ ಜ್ವರ ಇದ್ದು ಅಥವಾ ಅವರು ಏನಾದರೂ ಟ್ರಾವೆಲಿಂಗ್ ಹಿಸ್ಟ್ರಿ ಇದೆ, 14 ದಿನದಲ್ಲಿ ಅವ್ರು ಏನಾದರೂ ಪ್ರಯಾಣ ಬೆಳೆಸಿದ್ರೆ ಅಂಥ ವ್ಯಕ್ತಿ ಮಾಸ್ಕನ್ನು ಕಂಪಲ್ಸರಿಯಾಗಿ ಯೂಸ್ ಮಾಡಬೇಕು ಒಂದು. ಆಮೇಲೆ ಅವ್ರ ಜೊತೆಯಲ್ಲಿ ಯಾರು ಅವರ ಫ್ಯಾಮಿಲಿ ಮೆಂಬರ್ಸು ಅವ್ರನ್ನ ನೋಡ್ಕೊಳ್ಳೋರಾಗಲಿ ಅಥವಾ ಅವ್ರ ಜೊತೆ ಸಂಪರ್ಕ ಇರೋವಂಥವ್ರು ಮಾಸ್ಕ್ಗಳನ್ನು ಹಾಕ್ಕೊಳ್ಳೋದ್ರಲ್ಲಿ ಅರ್ಥ ಇದೆ, ಅದು ಅವರು ಕಂಪಲ್ಸರಿ ಹಾಕ್ಕೊಳ್ತಾರೆ. ಆ್ಯಂಡ್ ಹೆಲ್ತ್ ಸಿಸ್ಟಮಲ್ಲಿ ಕೆಲಸ ಮಾಡುವಂಥವ್ರು, ಅವ್ರಿಗೆ ಟ್ರೀಟಿಂಗ್ ಪರ್ಸನ್ ಪೇಷಂಟ್ ಇರ್ತಾರೆ ಅಥವಾ COVID-19 ಇರೋವಂಥ ಯಾರಾದ್ರೂ ಸಸ್ಪೆಕ್ಟನ್ನು ಟ್ರೀಟ್ ಮಾಡುವಂಥವ್ರು ಏನಾದರೂ ಹೆಲ್ತ್ ಸಿಸ್ಟಮಲ್ಲಿ ಇರೋವಂಥ ಸರ್ವಿಸ್ ಪ್ರೊವೈಡರ್ಸ್ ಅಂತ ಏನು ಹೇಳ್ತೀವಿ ಅವರು ಕೂಡ ಮಾಸ್ಕನ್ನು ಕಂಪಲ್ಸರಿಯಾಗಿ ಹಾಕ್ಕೊಳ್ಬೇಕು. ಅದರ್ ದನ್ ದಟ್ ಬೇರೆ ಎಲ್ಲ ಪಬ್ಲಿಕ್ಸೂ ಮಾಸ್ಕನ್ನು ಹಾಕ್ಕೊಂಡ್ರೆ ಮಾತ್ರ ನಮಗೆ COVID-19 ಬರಲ್ಲ ಅನ್ನೋ ಮಾಹಿತಿಯನ್ನು ದಯವಿಟ್ಟು ತಗೋಬೇಡಿ, ಅದು ಅದರಿಂದ ಏನು ಅಷ್ಟು ಪ್ರಯೋಜನ ಇಲ್ಲ ಅಂತ. ಏನು ಟ್ರಾವೆಲರ್ಸ್ ಇದ್ದಾರೆ, ಟ್ರಾವೆಲರ್ಸ್ಗಳನ್ನು ನಾವು ಮಾನಿಟರ್ ಮಾಡುವಂಥ ಕೆಲಸ ಮಾಡ್ತಾ ಇದ್ವಿ. ಆದರೆ ಆ ಯಾವುದೇ ಒಂದು ಟ್ರಾವೆಲರ್ಗೆ ಇದುವರೆಗೂ ಯಾವುದೇ ಒಂದು ವ್ಯಕ್ತಿಗೆ ಕೂಡ ಸಿಂಪ್ಟಮ್ಸ್ ಏನು ನಾವು ಕೇಸ್ ಡೆಫಿನೇಷನ್ ಅಂತ ಹೇಳ್ತೀವಿ ಆ ಕೇಸ್ ಡೆಫಿನೇಷನ್ಗೆ ಫಿಟ್ ಆಗುವಂಥ ಯಾವುದೇ ಒಂದು ವ್ಯಕ್ತಿ ಕೂಡ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇದುವರೆಗೂ ಕೂಡ ರಿಪೋರ್ಟ್ ಆಗಿಲ್ಲ. ಈ ಥರ ಯಾವುದೇ ಒಬ್ಬರಿಗೆ ಸುಮ್ಮನೆ ಕೆಮ್ಮು ನೆಗಡಿ ಜ್ವರ ಬರೋದು ಅಥವಾ ಅವನು ಎಲ್ಲೋ ಬೇರೆ ಜಿಲ್ಲೆಗಳಿಗೋ ಎಲ್ಲೋ ಟ್ರಾವೆಲ್ ಮಾಡಿರ್ತಾನೆ ಅಂಥವ್ರಿಗೋ ಅಥವಾ ಬೇರೆ ಇನ್ಯಾವುದೋ ಒಂದು ಪ್ರಾಬ್ಲಮಿಂದ ಅವನು ಕೆಮ್ಮು ನೆಗಡಿ ಇದ್ದಿರ್ತಾನೆ, ಸೊ ಅಂಥವ್ರು ಏನಾದರೂ ರಿಪೋರ್ಟ್ ಆದರೆ ಅದನ್ನು ದೊಡ್ಡ ಸುದ್ದಿ ಮಾಡಿ ಅದು ಕೊರೋನಾ COVID-19 ಅಥವಾ ಅವನಿನ್ನೆಲ್ಲೋ ಹೋಗಿ ಬಂದಿದ್ದಾನೆ ಅನ್ನೋ ಮಾಹಿತಿಯನ್ನು ಸುಳ್ಳು ವದಂತಿಯನ್ನು ಹಬ್ಬಿಸಬಾರ್ದು ಅಂತ ಹೇಳಿಬಿಟ್ಟು ನಾನು ಎಲ್ಲ ಮಾಧ್ಯಮ ವರ್ಗದವ್ರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಕೂಡ ನಾನು ವಿನಂತಿ ಮಾಡಿ ಕೇಳ್ಕೊಳ್ತೀನಿ. ಜನಗಳು ಕೂಡ ಇದ್ರ ಬಗ್ಗೆ ಆತಂಕಕ್ಕೊಳಗಾಗುವಂಥ ಯಾವುದೇ ಸನ್ನಿವೇಶ ಬೇಡ. ಯಾಕಂತ ಹೇಳಿದರೆ ನಮಗೆ ಎಲ್ಲ ಈವನ್ ರಾಜ್ಯದಿಂದ ಕೂಡ ನಮ್ಮ ಏರ್ಪೋರ್ಟಿಂದ ಬಂದರಿನಿಂದ ಎಲ್ಲಿಂದನಾದ್ರೂ ಬೇರೆ ದೇಶಗಳಿಂದ ಟ್ರಾವೆಲ್ ಮಾಡಿರುವಂಥವ್ರ ಬಗ್ಗೆ ಅವ್ರ ಮಾಹಿತಿ ತಗೊಂಡು ಅವ್ರ ಹತ್ರ ಕೂಡ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಕೊಂಡು ನಮಗೆ ವರದಿಯನ್ನು ನೀಡ್ತಾ ಇದ್ದಾರೆ. ಶ್ರೀದೇವಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ರಮಣ್ ಹುಲಿ ನಾಯ್ಕರ್ ಮಾತನಾಡಿ, ಶ್ರೀದೇವಿ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ವಾರ್ಡ್ ಅನ್ನು ತೆರೆಯಲಾಗಿದೆ, 25 ಹಾಸಿಗೆ ಜೊತೆಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಕೊರೋನಾ ಪೇಷಂಟ್ಸ್ ತಗೊಳ್ಳಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ರು. ಆಸ್ ಪರ್ ದಟ್ ಈಚ್ ಹಾಸ್ಪಿಟಲ್ ಎನಿ ಪ್ರೈವೇಟ್ ಹಾಸ್ಪಿಟಲ್ಗೆ ಇಷ್ಟು ಬೆಡ್ಸ್ ಐಸೋಲೇಟ್ ಮಾಡಬೇಕು, ಪೇಷಂಟ್ಸ್ ತಗೊಳ್ಳಿಕ್ಕೆ ಏನೇನು ಫೆಸಿಲಿಟೀಸ್ ಪ್ರೊವೈಡ್ ಮಾಡಿದ್ದಾರೆ ಅಂತ ನಮ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೆ. ಅದನ್ನು ನಾವು ರೆಡಿ ಮಾಡಿ ಈಗ ಮೇಡಮ್ ಅವರು ಇನ್ಸ್ಪೆಕ್ಟ್ ಮಾಡಿದ್ದಾರೆ ಫೆಸಿಲಿಟಿನ. ನಮ್ಮ ಕಡೆಯಿಂದ ಇಷ್ಟು ಕ್ರಿಟಿಕಲ್ ಬೆಡ್ಸ್, ಐ ಸಿ ಯು ಬೆಡ್ಸ್ ವಿತ್ ವೆಂಟಿಲೇಟರ್ ಫೆಸಿಲಿಟಿ, ವಿತ್ ಇನ್ವೆಸ್ಟಿಗೇಟಿವ್ ಫೆಸಿಲಿಟಿ ಎಲ್ಲ ವಿ ಹವ್ ಪ್ರೊವೈಡೆಡ್ ಆಸ್ ಪರ್ ದ ಡೈರೆಕ್ಷನ್ಸ್ ಮಾಡಿದ್ದೀವಿ. ಅದ್ರ ಜೊತೆಗೆ ಕೆಲವು ಐಸೋಲೇಷನ್ ಸಸ್ಪೆಕ್ಟೆಡ್ ಕೇಸಸ್ಗೆ ಮಾಡಲಿಕ್ಕೆ ನಮಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಅದನ್ನು ವಿ ಹವ್ ಮೇಡ್ ರೆಡಿ ಆ್ಯಂಡ್ ಮೇಡಮ್ ಅಂಡ್ ಸರ್ ಹಸ್ ಇನ್ಸ್ಪೆಕ್ಟೆಡ್. ಎಷ್ಟು ಬೆಡ್ಡು ಆ ಥರ ಅಥವಾ ವಾರ್ಡೇ ಸಪ್ರೇಟ್ ಅಥವಾ ಏನು ಸಪ್ರೇಟ್ ವಾರ್ಡ್ ಸಪ್ರೇಟ್ ವಾರ್ಡ್ ಇಸ್ ಸಪ್ರೇಟ್, ಇಟ್ ಈಸ್ ನಾಟ್ ಕನೆಕ್ಟೆಡ್ ಟು ದ ಅದರ್ ಡಿಪಾರ್ಟ್ಮೆಂಟ್ಸ್ ಥರ. ವಿ ಹವ್ ಕೆಪ್ಟ್ ಅ ವಾರ್ಡ್ ಆ್ಯಂಡ್ ಅದಕ್ಕೇ ಸಪ್ರೇಟ್ ಎಂಟ್ರೆನ್ಸ್ ಇರೋ ಥರನು ನಾವು ಮಾಡ್ಕೊಂಡಿದ್ದೀವಿ, ರೆಡಿ ಇದೆ. ಹಾಸಿಗೆ ಏನಾದ್ರು ಎಷ್ಟು ಹಾಸಿಗೆ ಆ ಥರ 25 ಐಸೋಲೇಷನ್ ಬೆಡ್ಸ್, ಅದರಲ್ಲಿ ಕ್ರಿಟಿಕಲ್ ಬೆಡ್ಸನ್ನು ಹಾಂ. ತುಮಕೂರಿನಲ್ಲಿ COVID-19 ಪೇಷಂಟ್ ಐಸೋಲೇಟ್ ಆಗಿದೆ ಅಂತ 2-3 ವಾರದಿಂದ ತುಂಬ ನ್ಯೂಸ್ ಸರ್ಕ್ಯುಲೇಟ್ ಆಗ್ತದೆ, ಇದು ತುಂಬಾ ತಪ್ಪು ಮಾಹಿತಿ ಇದೆ. ಈ ಥರ ಎನಿ ಪೇಷಂಟ್ ವಿಚ್ ಇಸ್ ಬಿನ್ ಡಿಟೆಕ್ಟೆಡ್ ಇಟ್ ವಿಲ್ ಬಿ ಫಸ್ಟ್ ನೋಟಿಫೈಡ್ ಬೈ ದ DHO ಆ್ಯಂಡ್ ದ DC ಆಫ್ ದಟ್ ಡಿಸ್ಟ್ರಿಕ್ಟ್ ಓನ್ಲಿ. ಅವರು ಹೇಳಿದ್ರೆ ಮಾತ್ರ ಆ ಮಾಹಿತಿ ಸರಿಯಾಗುತ್ತೆ. ಇದು ಯಾರೋ ಹೇಳಿದ್ರು ಏನೋ ಇದು ಬಂತು. ಶ್ರೀದೇವಿ ಆಸ್ಪತ್ರೆಯ ಡಾಕ್ಟರ್ ಶಾಲಿನಿ, ನಿವೃತ್ತ DHO ಚನ್ನಮಲ್ಲಯ್ಯ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಮಾರಕ ಕೊರೋನಾ ವೈರಸ್ನಿಂದ ತುಮಕೂರು ಸುರಕ್ಷಿತವಾಗಿದ್ದು ಸಾರ್ವಜನಿಕರು ಭಯಪಡಬೇಕಿಲ್ಲ, ಆದರೆ ಎಚ್ಚರಿಕೆಯಿಂದ ಇರಬೇಕು ಎಂದು DHO ಚಂದ್ರಿಕಾ ಮನವಿ ಮಾಡಿದರು. ಅವರು ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ ಕೊರೋನಾ ಸೋಂಕಿತರಿಗಾಗಿ ತೆರೆದಿರುವ ವಿಶೇಷ ಕೊಠಡಿಗೆ ಭೇಟಿ ನೀಡಿದ ನಂತರ ಮಾತನಾಡಿದ, ರಾಜ್ಯದಲ್ಲಿ ಬೆರಳೆಣಿಕೆಯಷ್ಟು ಪ್ರಕರಣಗಳಲ್ಲಿ ಮಾತ್ರ ಕೊರೋನಾ ವೈರಸ್ ಪತ್ತೆಯಾಗಿದ್ದು ನಮ್ಮ ಜಿಲ್ಲೆ ಕೊರೋನಾದಿಂದ ಸುರಕ್ಷಿತವಾಗಿದ್ದು ಒಂದು ವೇಳೆ ಪತ್ತೆಯಾದಲ್ಲಿ ಚಿಕಿತ್ಸೆಗೆ ಬೇಕಾದ ಎಲ್ಲ ತಯಾರಿ ಮಾಡಿಕೊಳ್ಳಲಾಗಿದೆ ಎಂದರು. ತುಮಕೂರಿನ ಸಿದ್ಧಗಂಗಾ ಆಸ್ಪತ್ರೆ ಸಾಮಾಜಿಕ ಜವಾಬ್ದಾರಿ ನಿರ್ವಹಿಸಿದ್ದು ಒಂದು ವೇಳೆ ಕೊರೋನಾ ಸೋಂಕಿತರು ಆಸ್ಪತ್ರೆಗೆ ದಾಖಲಾದರೆ ಅವರಿಗೆ ಚಿಕಿತ್ಸೆ ನೀಡಲೆಂದು ಐಸೋಲೇಟೆಡ್ ಘಟಕ ತೆರೆದಿರುವುದು ಆಸ್ಪತ್ರೆಯ ಜನತೆ ಮೇಲಿಟ್ಟಿರುವ ಕಾಳಜಿಯನ್ನು ತೋರಿಸುತ್ತದೆ ಎಂದರು.
ಸಿದ್ಧಗಂಗಾ ಆಸ್ಪತ್ರೆ ಎಂಡಿ ಡಾಕ್ಟರ್ ಎಸ್ ಪರಮೇಶ್ವರ್ ಮಾತನಾಡಿ, ಕೊರೋನಾ ವೈರಸ್ ವಿರುದ್ಧ ಹೋರಾಡಲು ನಾವು ಸಜ್ಜಾಗಿದ್ದು ನಮ್ಮ ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಚಿಕಿತ್ಸಾ ಸೌಕರ್ಯವುಳ್ಳ ಪ್ರತ್ಯೇಕ ಕೊಠಡಿಯನ್ನು ಮೀಸಲಿಟ್ಟಿದ್ದೇವೆ. ಪ್ರಸ್ತುತ ಜಗತ್ತು ಕೊರೋನಾ ವೈರಸ್ನಿಂದ ತಲ್ಲಣಗೊಂಡಿದೆ. ಎಲ್ಲೆಲ್ಲಿಯೂ ಆತಂಕ ಕಂಡು ಬರುತ್ತಿದೆ. ಇತ್ತೀಚೆಗೆ ರಾಜ್ಯದಲ್ಲಿಯೂ ಕೂಡ ಹಲವರಿಗೆ ಸೋಂಕು ಹರಡಿದೆ. ಕೊರೋನಾ ವೈರಸ್ ಬಗ್ಗೆ ಮಾಹಿತಿ ನೀಡಲು ನಮ್ಮ ಆಸ್ಪತ್ರೆಯಲ್ಲಿ 24 ಗಂಟೆ ಕಾರ್ಯನಿರ್ವಹಿಸುವ ಹೆಲ್ತ್ ಲೈನ್ ತೆರೆದಿದ್ದು, ಜನರ ಆತಂಕವನ್ನ ಕಡಿಮೆಗೊಳಿಸಲು ನಿರಂತರ ಸೇವೆಯನ್ನು ನೀಡಲು ನಾವು ಬದ್ಧರಾಗಿದ್ದೇವೆ ಎಂದರು. ಸಿದ್ಧಗಂಗಾ ಆಸ್ಪತ್ರೆ ಸಿಇಒ ಡಾಕ್ಟರ್ ಸಂಜೀವ್ ಕುಮಾರ್ ಮಾತನಾಡಿ, ಕೊರೋನಾ ವೈರಸ್ ಕುರಿತು ಅರಿವು ಮೂಡಿಸುವುದು ಕೇವಲ ಸರ್ಕಾರದ ಕೆಲಸ ಮಾತ್ರವಲ್ಲ, ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಈ ಬಗ್ಗೆ ಜಾಗೃತಿ ಮೂಡಿಸುವುದು ಅವಶ್ಯಕವಾಗಿದ್ದು, ನಮ್ಮ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗೆ ಈಗಾಗಲೇ ಕೊರೋನಾ ಕುರಿತು ತರಬೇತಿ ನೀಡಲಾಗಿದೆ. ಆಸ್ಪತ್ರೆಯ 3ನೇ ಮಹಡಿಯಲ್ಲಿ 10 ಹಾಸಿಗೆಯುಳ್ಳ ಪ್ರತ್ಯೇಕ ಕೊಠಡಿಯನ್ನು ಕೊರೋನಾ ಸೋಂಕಿತರ ಚಿಕಿತ್ಸೆಗಾಗಿಯೇ ಮೀಸಲಿಡಲಾಗಿದೆ ಎಂದರು. ಸಿದ್ಧಗಂಗಾ ಆಸ್ಪತ್ರೆಯ ಮೈಕ್ರೋಬಯಾಲಜಿಸ್ಟ್ ಡಾಕ್ಟರ್ ಕಿರಣ್ ನೇತೃತ್ವದಲ್ಲಿ ಆಸ್ಪತ್ರೆಯಲ್ಲಿ ಹೆಲ್ತ್ ಲೈನ್ ತೆರೆಯಲಾಗಿದೆ. ಸಾರ್ವಜನಿಕರು ಕೊರೋನಾ ವೈರಸ್ ಕುರಿತಾದ ಯಾವುದೇ ಗೊಂದಲ ಮಾಹಿತಿ ಚಿಕಿತ್ಸೆಗಾಗಿ ಆಸ್ಪತ್ರೆಯ ದೂರವಾಣಿ ಸಂಖ್ಯೆ 08166022229148997918ಗೆ ಕರೆ ಮಾಡಬಹುದಾಗಿದೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.